हेलो फ्रेंड्स एल्लरिगू नमस्कार निम्मेल्लरिगू कन्नड स्टिचिंग टेक्निक तरबेतिगे स्वागत फ्रेंड्स निम्मेल्लरिगू ब्लौस क्लास कूड़ा स्वागत इदु ब्लौस क्लास वीडियो आगिदे नानु निमगे ब्लौस क्लास रिलेटेड आगि लास्ट वीडियो दल्लि नानु बैक पार्ट न याव रीति डायग्राम मत्ते नोट्स याव रीति इदे अंत अंदुबिट्टु पूर्ति विवरवागि नानु निमगे तिळिसिदे अदरल्लू कूड केलवोंदु डौट्स इत्तु अदन्नु कूड नानु तुंबा विवरवागि कंप्लीट माडिदिनि निम्म डौट्स नु कूड क्लियर माडिदिनि हागे ई वीडियो दल्लि नानु फ्रंट पार्ट नानु ब्लौस नोट्स मत्ते डायग्राम तगो बंदिदिनि आगे नान ब्लौस क्लास वस्तागेन सब्सक्राइब आगे नान मतरी ना निर्ती नान यहा रीति नान ब्लौस क्लास स्टार्ट अदरली वीडियो अपलोड अंत 8 वीडियो आलरेडी नान अपलोड अदरली जो नान आडू कन्फ्यूज अरे ऑनलाइन रिलेटेड तुम डाउट्स कूड़ा नान क्लास रिलेटेड नान आडी या अब कूड़ा क्लास रिलेटेड क्वेश्चन अदर फस्टु नानु हेमिंग कूड़ा हेकोटी यहाँ रीति हेमिंग अंतु डायरेक्टी ब्लौसगे नान यहाँ रीति हेमिंग अद्कोटी मत हुपट्टी मत हाई पट्टी व्यत्यास अरे हुपट्टी मत काचपट्टी व्यत्यासू अदन ये हुक्को ये बटन हाकु अदू कूड़ा नान हेकोटी सारी हुपट्टी मत बटन पट्टी व्यत्यासू वीडियो अपलोडी मत मेजरमेंट टेप बे नानू कूड़ा मेजरमेंट टेपली यहाँ रीति इंचली नान नमेंगे हेकोड़ ब्लौस क्लासली अरे ब्लौस कटिंग नान इंचली हेकोड़ी सेंटीमीटर हेकोड़ा आगे सेंटीमीटर ना ब्लौसली यहाँ भाग ना यूज मातीवे अदू कूड़ा नान हेकोटी वो ब्लौस पीसली यहा भाग ना मीट्रे अंदर एस्टु सेंटीमीट्रे अंतु ब्लौस ना यहा भागदी अलते तक अंतु कूड़ा नान हेकोटी अ क्लास वैज़े 1 2 3 4 अंतु क्लास वैज़े प्रतिवंदू एंटू वीडियो नोड़े नोड़ गोत्ते निम्गेन यहाँ रीति अंतु स्टेप बै स्टेप तुम ईजी मेथडल हेकोटी नर बॉडी मेजरमेंट यहाँ रीति तक अदू कटी मत तुम जन कोट्स ब्लौ अरे अलते वो ब्लौस के रिलेटेड अथवा बॉडी मेजरमेंट अंत नान नोट्स यदे वो नोट्स आगेबूबा नहीं तक नोट्सन अब बॉडी मेजरमेंटली अलते ब्लौस रिलेटेड नोट्स बरल बॉडी मेजरमेंट रिलेटेड नोट्स बर अलते ब्लौस नहीं मत ब्लौस कटिंग वह अद्कुट नोट्स बरल अदे नोट्स नानू क्रियेट अदान आलमोस्ट 90% 90% बरुवंत नोट्स बॉडी मेजरमेंट के अद्रे नानु तुम्बा ईजी मेथड अल्ली निमगे पॉइंट्स पॉइंट्स रीति ना निमगे हेळ्कोड्ता इदीनि आगे लास्ट वीडियो नानु बैक पार्ट नोट्स अपलोड माडिदीनि डायग्राम जोते अदन्नु कूड विवरवागि हेळ्कोट्टिदीनि बनी ई वीडियो दल्ली फ्रंट पार्ट अंद्रे सिंपल ब्लस फ्रंट पार्ट नोट्स मत्ते डायग्राम कूड इदे इदन्न नोट्स प्लस ವಿವರವಾಗಿ ನಾನು ನಿಮಗೆ ಡೀಟೇಲ್ಸ್ ನ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅನ್ಬಿಟ್ಟು ಫ್ರೆಂಡ್ಸ್ ಮತ್ತೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಅಂದ್ರೆ ನೀವು ಅಕಸ್ಮಾತ್ ಈ ನೋಟ್ಸ್ ನ ಅಂದ್ರೆ ಈ ವಿಡಿಯೋ ಲಾಸ್ಟ್ ಅಲ್ಲಿ ನಾನು ನೋಟ್ಸ್ ಅಪ್ಲೋಡ್ ಮಾಡ್ತೀನಿ ನಿಮಗೆ ಹಾಗೆ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ ಮತ್ತೆ ಫೇಸ್‌ಬುಕ್ ಅಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ ಫೇಸ್‌ಬುಕ್ ಅಲ್ಲಿ ಓನ್ಲಿ ನೋಟ್ಸ್ ಮಾತ್ರ ಬರುತ್ತೆ ವಿಡಿಯೋ ಬರಲ್ಲ ವಿಡಿಯೋ ಓನ್ಲಿ ಯೂಟ್ಯೂಬ್ ಅಲ್ಲಿ ಮಾತ್ರ ಬರುತ್ತೆ ನಿಮ್ಮ ವಿಡಿಯೋ ನೋಡಬೇಕು ಅಂತಂದ್ರೆ ಓನ್ಲಿ ನೀವು ಏನಾದರೂ ಫೇಸ್‌ಬುಕ್ ಅಲ್ಲಿ ಅಂದ್ರೆ ಬೇರೆ ಒಂದು ಯಾವುದೇ ಒಂದು ಸೋಶಿಯಲ್ ಮೀಡಿಯಾದಲ್ಲಿ ನೀವು ನೋಡಿದ್ರೂ ಕೂಡ ಈ ನೋಟ್ಸ್ ನಾನೇ ಕ್ರಿಯೇಟ್ ಮಾಡಿರೋದ್ರಿಂದ ಇದರ ರೀತಿ ಅಂದ್ರೆ ಓದಿದ ತಕ್ಷಣ ನಿಮಗೆ ಅರ್ಥ ಆಗಬೇಕು ಅಂತ ಇಲ್ಲ ಓದಿದ ತಕ್ಷಣ ನೀವು ವಿಡಿಯೋ ನೋಡಿದ್ರೆ ನಿಮಗೆ ತುರಂತ ಅರ್ಥ ಆಗುತ್ತೆ ಬಟ್ ಕೆಲವೊಂದು ನಿಮಗೆ ಕನ್ಫ್ಯೂಸ್ ಆಗಬಹುದು ಏಕೆಂದ್ರೆ ನಾನೇ ಕ್ರಿಯೇಟ್ ಮಾಡಿರುವಂತದ್ದು ಇದು ಅದನ್ನ ಎಕ್ಸ್ಪ್ಲೇನ್ ಮಾಡಿರ್ತಿಲ್ಲ ವಿಡಿಯೋ ನೋಡಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ ನಿಮಗೆ ಯಾವ ಭಾಗದಲ್ಲಿ ಯಾವ ರೀತಿ ನಾನು ಪಾಯಿಂಟ್ಸ್ ಪ್ರಕಾರ ಕ್ರಿಯೇಟ್ ಮಾಡಿರೋದ್ರಿಂದ ವಿಡಿಯೋ ನೋಡಿದ್ರೆ ನಿಮಗೆ 100% ಅರ್ಥ ಆಗುತ್ತೆ ಓನ್ಲಿ ನೀವು ಏನಾದರೂ ನಾನು ಪಾಯಿಂಟ್ಸ್ ನಾನು ಬರ್ದಿರೋದನ್ನ ನೋಡಿದ್ರೆ ಅಕಸ್ಮಾತ್ ನಿಮಗೆ ಒಂದು ಸ್ವಲ್ಪ ಬ್ಲೌಸ್ ರಿಲೇಟೆಡ್ ಆಗಿ ನಾಲೆಡ್ಜ್ ಇದೆ ಬೇಸಿಕ್ ನಾಲೆಡ್ಜ್ ಇದೆ ಅಂತ ಅಂದ್ರೆ ಅರ್ಥ ಆಗುತ್ತೆ ಅಕಸ್ಮಾತ್ ನಿಮಗೆ ನಾಲೆಡ್ಜ್ ಇಲ್ಲ ಬ್ಲೌಸ್ ರಿಲೇಟೆಡ್ ಆಗಿ ಸ್ವಲ್ಪನೇ ನಿಮಗೆ ಗೊತ್ತಿಲ್ಲ ಅಂತ ಅಂದ್ರೆ ನಿಮಗೆ ಬ್ಲೌಸ್ ಅರ್ಥ ಆಗಲ್ಲ ಆದಷ್ಟು ನೀವು ಬ್ಲೌಸ್ ನೋಟ್ಸ್ ಜೊತೆ ನೀವು ವಿಡಿಯೋನ ನೋಡಿ ನೀವು ಕಲಿಬಹುದು 100% ಆಗಿ ನಿಮಗೆ ಅರ್ಥ ಆಗುತ್ತೆ ಅದರಲ್ಲೂ ನಿಮಗೆ ಯಾವುದಾದರೂ ನಿಮಗೆ ಒಂದು ಡೌಟ್ಸ್ ಇತ್ತು ಅಂತಂದ್ರೆ ಕಾಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ ಅದನ್ನ ಫುಲ್ ನಾನು ಕ್ಲಿಯರ್ ಮಾಡ್ಕೊಳ್ತೀನಿ ಲಾಸ್ಟ್ ಬ್ಯಾಕ್ ಪಾರ್ಟ್ ಅಲ್ಲಿ ನಾನು ಯಾವ ರೀತಿ ಕ್ಲಿಯರ್ ಮಾಡಿದೆ ಅದೇ ರೀತಿ ಫ್ರಂಟ್ ಪಾರ್ಟ್ ಅದು ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನೆಲ್ ಗೆ ವಿಸಿಟ್ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ ಅನ್ನು ಕೂಡ ಪ್ರೆಸ್ ಮಾಡೋದನ್ನ ಮರೆಯಕೋಬೇಡಿ ಯಾಕೆಂದ್ರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಇಲ್ಲಾಂದ್ರೆ ನೋಟಿಫಿಕೇಶನ್ ಬರಲ್ಲ ಸಬ್ಸ್ಕ್ರೈಬ್ ಆಗಿದ್ರೂ ಕೂಡ ನೋಟಿಫಿಕೇಶನ್ ಬರಲ್ಲ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡೋದನ್ನ ಮರೆಯಕೋಬೇಡಿ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ಕಾಮೆಂಟ್ಸ್ ಅಲ್ಲೂ ಕೂಡ ನೀವು ನಿಮ್ಮ ಡೌಟ್ ನ ಕೇಳಬಹುದು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ बन्नी फ्रेंड्स इवत्तु नानु सिंपल ब्लौस फ्रंट पार्ट ना याव रीति डायग्राम मत्ते नोट्स याव रीति नानु बर्दिदीनि इदन्न निमगे एक्सप्लेन माड्तीनि नोडि इदु डायग्राम इदे डायग्राम अल्ली पॉइंट्स नानु इल्ली बर्दिदीनि याव याव रीति याव याव भागदल्ली याव याव पॉइंट्स अंत अंदबिट्टु इदन्न विवरवागि नानु इल्ली इल्ली नोडि फुल सेंटेंस बर्दिदीनि
ಈ ರೀತಿ ನಂಬರ್ ವೈಸ್ ಇರುತ್ತೆ ತುಂಬ ಈಸಿಯಾಗಿ ನೀವು ಕಲಿಬೋದು ನೋಡಿ ಇದನ್ನು ಇದು ವಿಡಿಯೋ ಲಾಸ್ಟಲ್ಲ ನಿಮಗೆ ಅಪ್ಲೋಡ್ ಮಾಡ್ತೀನಿ ಈ ನೋಟ್ಸ್ನ ನೋಡಿ ಈ ರೀತಿ ಇದೆ ಹಾಗೆ ಐ ಥಿಂಕ್ 3 ಡೇಸ್ ಆಗಿದ್ದು ನಾನು ಅಪ್ಲೋಡ್ ಮಾಡಿರಲಿಲ್ಲ ಆನ್ಲೈನ್ ಕ್ಲಾಸ್ನ ಸೊ ಈ ವಿಡಿಯೋದಲ್ಲಿ ನಾನು ಮತ್ತೊಂದು ಸರಿ ನಾನು ಇಲ್ಲಿ ಸ್ಟಾರ್ಟಿಂಗಿಂದ ನಿಮಗೆ ಓದಿ ಹೇಳ್ತೀನಿ ಬ್ಯಾಕ್ ಪಾರ್ಟ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಇದನ್ನು ಓನ್ಲಿ ನಾನು ಫುಲ್ಲು ಡೀಟೇಲ್ಸ್ ಹೇಳಲ್ಲ ಓನ್ಲಿ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ರಿವೆಂಡ್ ಮಾಡ್ತಾಯಿದ್ದೀನಿ ಬನ್ನಿ ಇದನ್ನು ಯಾವ ರೀತಿ ಅಂತ ಅಂದ್ಬಿಟ್ಟು ಹೇಳ್ತೀನಿ ನೋಡಿ ಬಾಡಿ ಮೆಜರ್ಮೆಂಟಲ್ಲಿ ತೊಗೋಬೇಕಾಗಿರುವಂಥದ್ದು ಯಾವ್ಯಾವ ಭಾಗ ತೊಗೋಬೇಕು ನಾವು ಬ್ಲೌಸ್ಗೆ ಅಂತ ಅಂದ್ಬಿಟ್ಟು ಬ್ಯಾಕ್ ಲೆಂತು ಮತ್ತು ಶೋಲ್ಡರ್ ಆರ್ಮೋಲ್ ರೌಂಡ್ ತೊಗೋಬೇಕು ಮತ್ತು ಬ್ಯಾಕ್ ನೆಕ್ ಫ್ರಂಟ್ ನೆಕ್ ತೊಗೋಬೇಕು ಮತ್ತು ಟಕ್ಸ್ ಲೆಂತ್ ತೊಗೋಬೇಕು ನೆಕ್ಸ್ಟು ಚೆಸ್ಟು ರೌಂಡ್ ತೊಗೋಬೇಕು ವೆಸ್ಟು ರೌಂಡ್ ಹಾಗೆ ಸ್ಲೀವ್ ಲೆಂತ್ ಸ್ಲೀವ್ ರೌಂಡ್ ಇಷ್ಟು ಭಾಗನ ನಾವು ಒಂದು ಬಾಡಿ ಮೆಜರ್ಮೆಂಟಲ್ಲಿ ತೊಗೋಬೇಕಾಗುತ್ತೆ ಇದು ನಾನು ಯಾವುದೇ ಒಂದು ಡೈಗ್ರಾಮ್ ಆಗಿರ್ಬೋದು ನೋಟ್ಸ್ ಆಗಿರ್ಬೋದು ನಾನು ಕೊಡ್ತಿರುವಂಥದ್ದು ನಿಮಗೆ ಬಾಡಿ ಮೆಜರ್ಮೆಂಟಿಂದ ಯಾವುದೇ ರೀತಿ ಓಲ್ಡ್ ಬ್ಲೌಸಿಂದ ಅಲ್ಲ ಇದು ನೆನ್ಪಿಟ್ಕೊಳ್ಳಿ ಏಕೆಂದರೆ ಕನ್ಫ್ಯೂಸ್ ಆಗೋಕೆ ಹೋಗಬೇಡಿ ಇದು ನೆಕ್ಸ್ಟು ನಾನು ನಿಮಗೆ ಬ್ಯಾಕ್ ಸೈಡು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬ್ಯಾಕ್ ಸೈಡಲ್ಲಿ ಬ್ಯಾಕ್ ಪಾರ್ಟಲ್ಲಿ ನಾನು ಯಾವ ರೀತಿ ಡಯಾಗ್ರಾಮ್ ಮತ್ತು ನೋಟ್ಸ್ ಬರೆದಿದ್ದೀನಿ ಅದನ್ನು ಅಂತ ಅಂದ್ಬಿಟ್ಟು ಕೆಲವೊಂದು ಸ್ಮಾಲ್ ಮಿಸ್ಟೇಕ್ ಮಾಡಿದ್ದೆ ಸೊ ಅದನ್ನು ಕೂಡ ನಾನು ಕ್ಲಿಯರ್ ಮಾಡಿದ್ದೇನೆ ಡೌಟ್ಸಲ್ಲಿ ವಿಡಿಯೋದಲ್ಲಿ ಮತ್ತೊಂದು ಸರಿ ನಾನು ನಿಮ್ಗೆ ಹೇಳ್ತೀನಿ ನೋಡಿ ಫಸ್ಟ್ ಪಾಯಿಂಟು ಲೆಂತ್ ಲೆಂತ್ ಅಂದರೆ ಉದ್ದ ಬ್ಲೌಸ್ ಉದ್ದ ಬರುತ್ತೆ ಇದು ಬ್ಯಾಕ್ ಸೈಡ್ ಉದ್ದ ಬರುತ್ತೆ ನಾನು ನಿಮಗೆ ಹೇಳಿದೆ ಇದು ಬ್ಯಾಕ್ ಪಾರ್ಟದು ಉದ್ದ 14.5 ಇದೆ ಪ್ಲಸ್ 1 ಇಂಚ್ ನಾವು ಆ್ಯಡ್ ಮಾಡಬೇಕು ಟೋಟಲಾಗಿ 15.5 ಇಂಚ್ ಬರುತ್ತೆ ಬ್ಯಾಕ್ ಲೈನ್ ತೆಗೆದುಕೋಬೇಕಾಗುತ್ತೆ ಇದು ಫಸ್ಟ್ ಪಾಯಿಂಟ್ ಆಗಿದೆ ನೆಕ್ಸ್ಟು ಶೋಲ್ಡರ್ ಭುಜ 14 ಇಂಚ್ ಇದೆ ಪೂರ್ತಿ ಭುಜ 14 ಇಂಚ್ ಬರುತ್ತೆ ಇದಕ್ಕೆ ನಾವಿಲ್ಲಿ 14ನ 3.5 ಇಂಚ್ನ ಮೈನಸ್ ಮಾಡಿದ್ರೆ ಅದರಲ್ಲಿ 10.5 ಇಂಚ್ ಬರುತ್ತೆ ಇದನ್ನು ನಾವು ಅರ್ಧ ಮಾಡಿ ತೊಗೋಬೇಕು ಅರ್ಧ ಮಾಡಿದ್ರೆ ನೋಡಿ 5.25 ಇಂಚ್ ತೆಗೆದುಕೋಬೇಕಾಗುತ್ತೆ ಇದು ಡೀಪ್ ನೆಕ್ಕಗೆ ಮಾತ್ರ ಯಾವುದೇ ರೀತಿ ಬೋಟ್ ನೆಕ್ಕಗಲ್ಲ ಇದು ನೆನ್ಪಿಟ್ಕೊಳ್ಳಿ ನೆಕ್ಸ್ಟ್ ಪಾಯಿಂಟ್ ಆರ್ಮೋಲ್ ಲೆಂತಲ್ಲಿ ನೋಡಿ ಶೋಲ್ಡರ್ ಎಷ್ಟಿದೆಯೋ ಅಷ್ಟೇ ತೊಗೋಬೇಕಾಗುತ್ತೆ ಅಂದರೆ 5.25 ತೊಗೋಬೇಕಾಗುತ್ತೆ ಕೆಲವೊಂದು ಸಲ ಏನು ಮಾಡಬೇಕು ಆರ್ಮೋಲ್ ಲೆಂತ್ ನಾವು ಆರ್ಮೋಲ್ ರೌಂಡ್ನ ನಾವು ಚೆಕ್ ಮಾಡಬೇಕಲ್ಲ ಅವಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ 1/2 ಇಂಚ್ ನೋಡಿ ನಾವು ಪ್ಲಸ್ ಮಾಡಿಬಿಟ್ಟು 5.75 ತೊಗೋಬೇಕಾಗುತ್ತೆ ಪೇಪರ್ ಕಟ್ಟಿಂಗೆಲ್ಲ ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಪಾಯಿಂಟ್ ಚೆಸ್ಟ್ ರೌಂಡ್ ಎದೆ ಸುತ್ತಳತೆ ಈ ಪಾಯಿಂಟ್ಸು ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ 36ರ 4ನೇ ಭಾಗ ನೋಡಿ ಇಲ್ಲಿ 4ನೇ ಭಾಗ ಬರೆದಿದ್ದೀನಿ 9 ಇಂಚ್ ಬರುತ್ತೆ ಪ್ಲಸ್ 2 ಇಂಚ್ ಟೋಟಲಾಗಿ 10 ಇಂಚ್ ಬರೆದ್ಬಿಟ್ಟಿದೆ ಇಲ್ಲಿ 11 ಇಂಚ್ ಬರೀಬೇಕಾಗಿತ್ತು ನೋಡಿ ಇದು ಒಂದು ಸ್ಮಾಲ್ ಮಿಸ್ಟೇಕ್ ಮಾಡಿದ್ದೆ ಅದು ನಾನು ಡೌಟ್ ಕ್ಲಾಸಲ್ಲಿ ನಾನು ಕ್ಲಿಯರ್ ಮಾಡಿದ್ದೀನಿ ಪ್ರಶ್ನೆಗೆ ಉತ್ತರ ಅಂತ ಹೇಳಿದೆ ನೋಡಿ ಅದರಲ್ಲಿ ಕ್ಲಿಯರ್ ಮಾಡಿದ್ದೀನಿ ಮತ್ತೊಂದು ಸರಿ ನಾನು ನಿಮ್ಗೆ ಹೇಳ್ತೀನಿ ಬರ್ದಿರೋ ಸರಿ ಬರೆದಿದ್ದೆ ಕೌಂಟ್ ಮಾಡಬೇಕಾದ್ರೆ 10 ಇಂಚ್ ಬರೆದಿದೆ ಸೊ ನೋಡಿ ಇದು 4ನೇ ಪಾಯಿಂಟ್ ಅಲ್ವಾ ಇದು 4ನೇ ಪಾಯಿಂಟು ಇದು ಡಯಾಗ್ರಾಮಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡಿ 4ನೇ ಪಾಯಿಂಟ್ ಇಲ್ಲಿ ಬರುತ್ತೆ ಚೆಸ್ಟು ರೌಂಡ್ ಬರುತ್ತೆ ಇಲ್ಲಿಂದ ಈ ಲೈನ್ ಇದೆ ನೋಡಿ ಈ ಲೈನ್ ಬರುತ್ತೆ ಈ ಪಾಯಿಂಟಿಂದ ಹಿಡಿದು ಈ ಪಾಯಿಂಟ್ ತನಕ ಎದೆಯ ಸುತ್ತಳತೆಯ 4ನೇ ಭಾಗ ತೊಗೋಬೇಕು ಅಂದರೆ 36ರ 4ನೇ ಭಾಗ ತೊಗೋಬೇಕು ಎಕ್ಸ್ಟ್ರಾ 2 ಪಾಯಿಂಟು ಟೋಟಲಿಗೆ 11 ಇಂಚ್ ಬರುತ್ತೆ ಇದು ನಾನು ಮಿಸ್ಸಾಗಿ 10 ಇಂಚ್ ಅಂತ ಹೇಳಿದ್ದೆ ಅದನ್ನು ನೀವು ನೋಟ್ಸಲ್ಲಿ ಕ್ಲಿಯರ್ ಮಾಡ್ಕೊಳ್ಳಿ ಈ ರೀತಿ ನಾವು ತೊಗೋಬೇಕಾಗುತ್ತೆ ನೋಡಿ ಇದು 11 ಇಂಚ್ ತೊಗೋಬೇಕು ನೆಕ್ಸ್ಟು ನಂತರ ಆರ್ಮೋಲ್ ರೌಂಡ್ ಚೆಕ್ ಮಾಡಬೇಕು ಈ ಹೆಚ್ಚಿನ ವಿವರಣೆಗಳಿಗೆ ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ ಅಂತ ಅಂದ್ಬಿಟ್ಟು ಹೇಳಿದೆ ಸೊ ಇದು ಆರ್ಮೋಲ್ ಲೆಂತ್ ನೀವು ತೊಗೋತೀರಿ ನೋಡಿ ಅದಕ್ಕೆ ಅನ್ವಯ ಆಗುತ್ತೆ ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ ಗೊತ್ತಾಗುತ್ತೆ 6ನೇ ಪಾಯಿಂಟು ವೆಸ್ಟ್ ರೌಂಡು ಸೊಂಟದೆ ಸುತ್ತಳತೆ 28 ಇದೆ 28ರ 4ನೇ ಭಾಗ ತೊಗೋಬೇಕು 28ರ 4ನೇ ಭಾಗ 7 ಇಂಚ್ ಬರುತ್ತೆ ಪ್ಲಸ್ 1 ಇಂಚ್ ಟಕ್ಸ್ಗೆ ತೊಗೋಬೇಕು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕು ಇದು ಟೋಟಲಾಗಿ 10 ಇಂಚ್ ಆಗುತ್ತೆ ಇದು ನೋಡಿ ಸೊಂಟದ ಸುತ್ತಳತೆ ಉಂಟಲ್ಲ 10 ಇಂಚ್ ತೊಗೋಬೇಕಾಗುತ್ತೆ 7.2 ನೆಕ್ ವಿಡ್ತ್ ಶೋಲ್ಡರ್ ಲೈನಲ್ಲಿ ನೆಕ್ ವಿಡ್ತ್ ಬರುತ್ತೆ ಚೆಸ್ಟ್ 30, 32, 34, 36, 38 ಇದ್ದರೆ 2.2 ಇಂಚ್ ಇಡಬೇಕಾಗುತ್ತೆ ಇದನ್ನು ಅಕಸ್ಮಾತ್ ಏನಾದರೂ 40, 42, 44 ಇದ್ದರೆ 2.5 ನೆಕ್ ವಿಡ್ತ್ ಇಡಬೇಕಾಗುತ್ತೆ ಇದು ನೀವು ಹೇಳಿದ ತಕ್ಷಣ ನಿಮ್ಗೆ ಅರ್ಥ ಆಗಲ್ಲ ಇದನ್ನು ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ ಫುಲ್ ಡೀಟೇಲಾಗಿ ಗೊತ್ತಾಗುತ್ತೆ ಯಾವ ರೀತಿ ಅಂತ ಅಂದ್ಬಿಟ್ಟು ಈ ಮೆಥಡಲ್ಲಿ ತೊಗೋಬೇಕಾಗುತ್ತೆ ನೆಕ್ಸ್ಟ್ ಪಾಯಿಂಟು ಬ್ಯಾಕ್ ಡೀಪ್ ನೆಕ್ ಅಳತೆ 9.5 ಇಂಚ್ ಇದೆ ಪ್ಲಸ್ 1/2 ಇಂಚ್ ನಾವು ಪ್ಲಸ್ ಮಾಡಿಬಿಟ್ಟು 10 ಇಂಚ್ ಇಡಬೇಕು ಮತ್ತು ನೆಕ್ಸ್ಟ್ ಪಾಯಿಂಟ್ ನೋಡಿ ಟಕ್ಸ್ ಬ್ಯಾಕ್ ಟಕ್ಸ್ ವಿಡ್ತ್ 4 ಇಂಚ್ ತೊಗೋಬೇಕು ಮತ್ತು ಲೆಂತ್ ಕೆಳಗಿನಿಂದ ಮೇಲ್ಗಡೆಗೆ
4 ಇಂಚ್ ಅಥವಾ 3.5 ಇಂಚ್ ಇಡಬೇಕಾಗುತ್ತೆ ಇದು ಬ್ಯಾಕ್ ಟಕ್ಸ್ ಗೆ ಇದು ಇಷ್ಟು ಬ್ಯಾಕ್ ಪಾರ್ಟ್ ಗೆ ಇಷ್ಟು ನಾವು ನೆನಪಿಟ್ಕೋಬೇಕಾಗಿರುವಂತ ಸೆಂಟೆನ್ಸ್ ಅಂದ್ರೆ ನೋಡಿ ಬ್ಯಾಕ್ ಪಾರ್ಟ್ ಗೆ ಇಷ್ಟು ನಾವು ನೆನಪಿಟ್ಕೋಬೇಕು ಈ ಪಾಯಿಂಟ್ಸ್ ಗಳನ್ನು ನಾವು ನೆನಪಿಟ್ಕೋತೋ ಅಂತಂದ್ರೆ ತುಂಬಾ ಈಜಿಯಾಗಿ ಕಟ್ಟಿಂಗ್ ಮಾಡಬಹುದು ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ನೋಡಿ ಈಗ ನಾನು ಫ್ರಂಟ್ ಪಾರ್ಟ್ ನಾನು ಫುಲ್ ಡೀಟೇಲ್ಸ್ ಹೇಳ್ತಾ ಇದೀನಿ ಇದು ನನ್ನ ಚಾನೆಲ್ ನೇಮ್ ಕನ್ನಡ ಸ್ಟಿಚಿಂಗ್ ಟೆಕ್ ಒಲಿಗೆ ತರಬೇತಿ ಅಂತ ಹೇಳಿ ಸಿಂಪಲ್ ಬ್ಲೌಸ್ ಫ್ರಂಟ್ ಪಾರ್ಟ್ ನಾನು ಡೈಗ್ರಾಮ್ ಜೊತೆ ಬ್ಲೌಸ್ ಡೀಟೇಲ್ಸ್ ಹೇಳ್ತೀನಿ ಇವತ್ತು ನೋಡಿ ಇದು ಕೂಡ ಪಾಯಿಂಟ್ ನಾನು ಇಲ್ಲಿ ಬರೆದಿದ್ದೀನಿ ಈ ರೀತಿ ನಂಬರ್ ಬರೆದಿದ್ದೀನಿ ನಂಬರ್ ಪ್ರಕಾರನೇ ನಾನು ಇಲ್ಲಿ ಕೂಡ ಸೇಮ್ ಡೈಗ್ರಾಮ್ ಅಲ್ಲಿ ಯಾವುದೇ ನಂಬರ್ ಇದೆಯೋ ಅದೇ ನಂಬರು ನಾನು ಇಲ್ಲಿ ವಿವರವಾಗಿ ನಾನು ನಿಮಗೆ ಸೆಂಟೆನ್ಸ್ ನಾನು ಬರೆದಿದ್ದೀನಿ ಸೊ ಬನ್ನಿ ನಾನು ಈ ವಿಡಿಯೋನ ಇದರಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ಅರ್ಥ ಮಾಡಿಸ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಬರೆದಿದ್ದೀನಿ ಕನ್ನಡ ಸ್ಟಿಚಿಂಗ್ ಟೆಕ್ ಸಿಂಪಲ್ ಬ್ಲೌಸ್ ಫ್ರಂಟ್ ಪಾರ್ಟ್ ಡೀಟೇಲ್ಸು ಫಸ್ಟ್ ಪಾಯಿಂಟ್ ಬರುತ್ತೆ ನೋಡಿ ಫ್ರಂಟ್ ಲೆಂತ್ 14.5 ಇಂಚ್ ಪ್ಲಸ್ 1.5 ಇಂಚ್ ಅಂದರೆ 1.5 ಇಂಚ್ ಟೋಟಲ್ ಆಗಿ 16 ಇಂಚ್ ತೊಗೋಬೇಕಾಗುತ್ತೆ ನೋಡಿ ಇದು ಬ್ಯಾಕ್ ಪಾರ್ಟಲ್ಲಿ ಇಲ್ಲಿ ಡೈರೆಕ್ಟಾಗಿ 1.5 ಇಂಚ್ ನಾನು ಆ್ಯಡ್ ಮಾಡಿದ್ದೀನಿ ಫ್ರಂಟ್ ಪಾರ್ಟಲ್ಲಿ 1 ಇಂಚ್ ಇತ್ತು ನೋಡಿ ಇದನ್ನೆಲ್ಲ ಫುಲ್ ಡೀಟೇಲಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ನೋಡಿ ಫ್ರಂಟ್ ಪಾರ್ಟಲ್ಲಿ ಇದು ನೆನಪಿರ್ಬೋದು ಇದು ಓನ್ಲಿ 4 ಟಕ್ಸ್ ಬ್ಲೌಸ್ ಇದೆ ಇದು ಬೆಲ್ಟ್ ಬ್ಲೌಸ್ ಇಲ್ಲ ಬೆಲ್ಟ್ ಬ್ಲೌಸ್ಗೆ ಬೇರೆ ಮೆಥಡ್ ಬರುತ್ತೆ ಸೊ ಇದಕ್ಕೆ ಬೇರೆ ಮೆಥಡ್ ಬರುತ್ತೆ ಇದು ಫ್ರಂಟ್ ನೋಡಿ ಫ್ರಂಟ್ ಲೆಂತಲ್ಲಿ ನಾನು ಡೈರೆಕ್ಟಾಗಿ 1.5 ಇಂಚ್ ಆ್ಯಡ್ ಮಾಡಿದ್ದೀನಿ ಅಂದರೆ ಬ್ಯಾಕ್ ಸೈಡ್ದು ನಾವು 1 ಇಂಚ್ ಇದೆಯಾ ನೋಡಿ ಡೈರೆಕ್ಟಾಗಿ ಓನ್ಲಿ 1/2 ಇಂಚ್ ಮಾತ್ರ ಆ್ಯಡ್ ಆಗಿದೆ ಜಾಸ್ತಿ ಆ್ಯಡ್ ಆಗಿಲ್ಲ ಇದರಲ್ಲಿ ಏಕೆಂದರೆ ಬ್ಯಾಕಲ್ಲಿ ನಾವಿಲ್ಲಿ ಆಲ್ರೆಡಿ 1 ಇಂಚ್ ತೊಗೊಂಡಿದ್ದೀವಿ ಇದರಲ್ಲಿ 1/2 ಇಂಚ್ ಟೋಟಲಿ 16 ಇಂಚ್ ತೊಗೊಂಡಿದ್ದೀನಿ ನೋಡಿ ಮೊದಲನೇ ಪಾಯಿಂಟು ಇಲ್ಲಿ ಕೆಳಗಡೆ ನಾನು ನಿಮಗೆ ಎಕ್ಸ್ಟ್ರಾ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ನಿನ್ನ ಡಯಾಗ್ರಾಮ್ ನೋಡ್ತಿರ್ಬೋದು ಗೊತ್ತಾಗುತ್ತೆ ನೋಡಿ ಈ ಭಾಗದಲ್ಲಿ ನೋಡಿ ಇದು ಈ ಲೈನ್ ಇದೆ ನೋಡಿ ಇದು ಫೋಲ್ಡಿಂಗ್ ಪಾರ್ಟ್ ಈ ರೀತಿ ಬರುತ್ತೆ ಈ ಭಾಗದಲ್ಲಿ ನೋಡಿ ಇಲ್ಲಿ ಇದು ಲೆಂತ್ ಲೈನ್ ಇದು ಲೆಂತ್ ನಾವು ಈ ಭಾಗದನ್ನು ನಾವು ಅಳತೆ ತೊಗೋಬೇಕಾಗುತ್ತೆ ಮತ್ತು ಇಲ್ಲಿಂದ ಇಲ್ಲಿಗೆ ಇದು 1/2 ಇಂಚ್ ಅಂತ ಯಾಕಂದರೆ ನಾವು ಇದು 1.5 ಇಂಚ್ ಅಂತಲೂ ನೀವು ಆ್ಯಡ್ ಮಾಡ್ಕೋಬೋದು 1/2 ಇಂಚ್ ಅಂತಲೂ ಆ್ಯಡ್ ಮಾಡ್ಕೋಬೋದು ಏಕೆ ಅಂತಂದರೆ ಲೆಂತ್ ಪ್ಲಸ್ 1.5 ಇಂಚ್ ನಾನು ಆ್ಯಡ್ ಮಾಡಿದ್ದೀನಿ ಅದಕ್ಕೋಸ್ಕರ ನೋಡಿ ಇಲ್ಲಿ ಆಲ್ರೆಡಿ 1 ಇಂಚ್ ನಾವು ಆ್ಯಡ್ ಮಾಡಿದ್ದೀವಿ ಇದರಲ್ಲಿ ಮತ್ತು ಇದರಲ್ಲಿ 1/2 ಇಂಚ್ ಮಾತ್ರ ಆ್ಯಡ್ ಮಾಡಿದ್ದೀನಿ ಟೋಟಲ್ 1.5 ಇಂಚ್ ಆಗುತ್ತೆ ಬ್ಯಾಕ್ ಸೈಡಲ್ಲಿ 1 ಇಂಚು ಮತ್ತು ಫ್ರಂಟ್ ಪಾರ್ಟಲ್ಲಿ 1/2 ಇಂಚು ಟೋಟಲಾಗಿ ನಾನು ಇಲ್ಲಿ 1.5 ಇಂಚ್ ತೊಗೊಂಡಿದ್ದೀನಿ ಜಾಸ್ತಿ ತೊಗೊಂಡಿಲ್ಲ ಏಕೆಂದರೆ ಬ್ಲೌಸ್ ಬೆಲ್ಟ್ ಬ್ಲೌಸ್ ಆಗಿದ್ದರೆ ಬೇರೆ ಮೆಥಡ್ ಬರುತ್ತೆ ಇದು ಓನ್ಲಿ 4 ಟಕ್ಸ್ ಇದೆ ಬೆಲ್ಟ್ ಇಲ್ಲ ನಾರ್ಮಲ್ ಸಾದಾ ಬ್ಲೌಸ್ ಇದೆ ಇದು ಅದಕ್ಕೋಸ್ಕರ 1/2 ಇಂಚ್ ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದೀನಿ 1 ಇಂಚು ಅದು ಸ್ಟಿಚಿಂಗ್ ಹೋಗುತ್ತೆ 1/2 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ನಾವು ಫ್ರಂಟ್ ಪಾರ್ಟ್ಗೆ ಅದಕ್ಕೆ 14.5 14.5 ನಾವು ನಾರ್ಮಲ್ ನಾವು ಬ್ಲೌಸ್ ಅಳತೆ ಅದರಲ್ಲಿ 1.5 ಇಂಚ್ ಆ್ಯಡ್ ಮಾಡಿದ್ರೆ 16 ಇಂಚ್ ಬರುತ್ತೆ ಮತ್ತು ಎಕ್ಸ್ಟ್ರಾ ಈಗ ಸೆಕೆಂಡ್ ಪಾಯಿಂಟು ಹುಕ್ ಪಟ್ಟಿ ಮತ್ತು ಕಾಚ್ ಪಟ್ಟಿಗೆ 1/2 ಇಂಚು ಅಂದರೆ 0.5 ಬಿಟ್ಟು ಬ್ಯಾಕ್ ನೋಡಿ ಇಲ್ಲಿ ಬರೆದಿದ್ದೀನಿ ಬ್ಯಾಕ್ ಡೀಪ್ ಬಿಟ್ಟು ಉಳಿದ ಭಾಗ ಬ್ಯಾಕ್ ಪಾರ್ಟ್ ಹೇಗಿರುತ್ತೋ ಹಾಗೆ ಮುಂದಿನ ಫ್ರಂಟ್ ಪಾರ್ಟ್ ಅಂದರೆ ಫ್ರಂಟ್ ಪಾರ್ಟ್ ಬ್ಲೌಸ್ ಭಾಗಕ್ಕೆ ಮಾರ್ಕ್ ಮಾಡಬೇಕು ಅಂದರೆ ಮುಂದಿನ ಭಾಗ ಹೇಗಿರುತ್ತೆ ಹಾಗೆ ಮಾರ್ಕ್ ಮಾಡಬೇಕು ನಂತರ ಆರ್ಮೋಲ್ ರೌಂಡ್ ಶೇಪ್ನಲ್ಲಿ 1/2 ಇಂಚ್ ಕಡಿಮೆ ಮಾಡಿ ಶೇಪ್ ಕೊಡಬೇಕು ಹೆಚ್ಚಿನ ವಿವರಣೆಗಳಿಗೆ ಪೇಪರ್ ಕಟ್ಟಿಂಗ್ ವಿಡಿಯೋ ನೋಡಿ ನೋಡಿ ಉಪ್ಪಟ್ಟಿ ಮತ್ತು ಕಾಚ್ ಪಟ್ಟಿಗೆ 1/2 ಅಂದರೆ 5 ನೋಡಿ 0.5 ಹುಕ್ಪಟ್ಟಿ ತುಂಬ ಜನ ಕೇಳಿದರು ನನ್ನ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ನೋಡಿರ್ಬೋದು ನೀವು ಬೇರೆ ಬೇರೆ ಮೆಥಡಲ್ಲಿದೆ ಕೆಲವೊಂದರಲ್ಲಿ ಹುಕ್ಪಟ್ಟಿ ಹೈ ಪಟ್ಟಿಗೆ ನಾನು ಸ್ಪೇಸ್ ಬಿಟ್ಟಿದ್ದೀನಿ 1/2 ಇಂಚು ಕೆಲವೊಂದು ವಿಡಿಯೋದಲ್ಲಿ ಬಿಟ್ಟಿಲ್ಲ ನಾನು ಏಕೆಂದರೆ ಈ ರಿಕ್ವೆಸ್ಟು ಆ ರೀತಿ ಬಂದಿತ್ತು ಅದಕ್ಕೋಸ್ಕರ ಆ ಮೆಥಡಲ್ಲಿ ನಾನು ಫಾಲೋ ಮಾಡಿದ್ದೀನಿ ನೋಡಿ ಈ ಪಾಯಿಂಟ್ ಇದೆಯಲ್ಲ ಇಲ್ಲಿಂದ ಇಲ್ಲಿಗೆ 1/2 ಇಂಚ್ ನಾವು ಎಕ್ಸ್ಟ್ರಾ ತೊಗೊಂಡ್ರೆ ಅದು ಹುಕ್ಪಟ್ಟಿ ಹೈ ಪಟ್ಟಿಗೆ ನಾವು ಬಿಡ್ತೀವಿ ಈ ಕಡೆ ಭಾಗ ಕ್ಲೋಸ್ ಇದೆ ಒಂದು ಸೈಡು ನೋಡಿ ಇಲ್ಲಿ ಈ ಭಾಗದಲ್ಲಿ ಬರುತ್ತೆ ಇಲ್ಲಿ ನಾವು 1/2 ಇಂಚು ಎಕ್ಸ್ಟ್ರಾ ತೊಗೊಳ್ಳೇಬೇಕಾಗುತ್ತೆ ಪರ್ಫೆಕ್ಟಾಗಿ ನೀವೇನಾದರೂ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ ಅಂದರೆ 1/2 ಇಂಚಿಗೆ ಬಿಡಬೇಕಾಗುತ್ತೆ ಇದು ಫ್ರಂಟ್ ಪಾರ್ಟಿಗೆ ಮಾತ್ರ ಹುಕ್ಪಟ್ಟೆ ಹೈ ಪಟ್ಟಿಗೋಸ್ಕರ 1/2 ಇಂಚು ಬಿಟ್ಟು ನಾವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ ಯಾವುದೇ ರೀತಿ ಮಿಸ್ಟೇಕ್ ಆಗೋಲ್ಲ ಏನಿಲ್ಲ ಅಕಸ್ಮಾತ್ ಏನಾದರೂ ನೀವು ಬಿಡಲಿಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ ಆವಾಗಲೂ ಕೂಡ ಬ್ಲೌಸು ಕರೆಕ್ಟಾಗಿ ಬರುತ್ತೆ ಇದನ್ನು ಬಿಟ್ಟು ನಾವು ಸ್ಟಿಚಿಂಗ್ ಮಾಡೋದ್ರಿಂದ ಈ ಭಾಗದಲ್ಲಿ ರಿಂಕಲ್ಸ್ ಬರುತ್ತೆ ನೋಡಿ ನೆರಿಗೆ ಹೆಂಗೆ ಟೈಟ್ ಆಗೋದು ಇಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಏನಂತಾರೆ ನೆರಿಗೆ ಹೆಂಗೆ ಸೊಕ್ಕಿಡ್ದಂಗೆ ಬರುತ್ತೆ ನೋಡಿ ಈ ಪಾರ್ಟ್ ಆರ್ಮಲ್ ಸೈಡಲ್ಲಿ ಅದ್ಯಾವುದು ಬರೋಲ್ಲ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಪ್ರಾಪರಾಗಿ ಬರುತ್ತೆ ಮತ್ತೊಂದು ನಿಮ್ಗೆ ಗೊತ್ತಿರ್ಬೋದು
ಬ್ಲೌಸಲ್ಲಿ ಹುಕ್ಪಟ್ಟಿ ಹಾಯ್ಪಟ್ಟಿ ಇದೆಯಲ್ಲ ಅಲ್ಲಿ ಸ್ಪೇಸ್ ಬರುತ್ತೆ ಈ ಭಾಗದಲ್ಲಿ ನೋಡಿ ಇಲ್ಲಿ ಒಂದು ಹುಕ್ಪಟ್ಟಿ ಹಾಯ್ಪಟ್ಟಿ ಭಾಗದಲ್ಲಿ ಬ್ಲೌಸಲ್ಲಿ ಸ್ಪೇಸ್ ಬರುತ್ತೆ ಆ ಮೆಥಡ್ ಆ ರೀತಿನೂ ಕೂಡ ಬರಲ್ಲ ಇದನ್ನು ನೀವು ಯೂಸ್ ಮಾಡೋದ್ರಿಂದ ಈ ಒಂದು ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ತುಂಬ ಜನಕ್ಕೆ ಜಾಸ್ತಿ ಪ್ರಾಬ್ಲಮ್ ಬರೋದು ಶೋಲ್ಡರ್ ವಿಡ್ತ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಅರ್ಧ ಇಂಚ್ ಆ್ಯಡ್ ಮಾಡಿದ್ರೆ ವಿಡ್ತ್ ಜಾಸ್ತಿ ಆಗುತ್ತೆ ಇಲ್ಲಿ ಅದರಿಂದ ಶೋಲ್ಡರ್ ಇಲ್ಲಿ ಡ್ರಾಪ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನಕ್ಕೆ ಆ ರೀತಿ ಅನುಮಾನ ಇದೆ ಆ ರೀತಿ ಏನೂ ಆಗಲ್ಲ ಬ್ಲೌಸ್ ಇನ್ನೂ ಕರೆಕ್ಟಾಗಿ ಕೂರುತ್ತೆ ಅಕಸ್ಮಾತ್ ನಿಮ್ಗೆ ಏನಾದರೂ ಕಂಫರ್ಟೇಬಲ್ ಇಲ್ಲ ಇಲ್ಲ ಬೇಡ ಜಾಸ್ತಿ ತುಂಬ ಜನ ಮನಸ್ಸಲ್ಲಿ ಅದೇ ರೀತಿ ಇಟ್ಟಿರೋದು ಯಾಕೆಂದರೆ ನಾನು ಕಮೆಂಟ್ಸಲ್ಲಿ ನನಗೆ ಆಲ್ಮೋಸ್ಟ್ ಬಂದಿದೆ ಹುಕ್ಪಟ್ಟಿ ಹೈಪಟ್ಟಿಗೆ ನೀವು ಸ್ಪೇಸ್ ಕೊಡ್ತೀರಾ ಸೊ ಶೋಲ್ಡರ್ ಡ್ರಾಪ್ ಆಗಲ್ವಾ ವಿಡ್ತ್ ಜಾಸ್ತಿ ಆಗಲ್ವಾ ಅಂತ ಅಂದ್ಬಿಟ್ಟು ಆ ರೀತಿ ಏನೂ ಆಗಲ್ಲ ಕರೆಕ್ಟಾಗಿ ಬ್ಲೌಸ್ ಕೂರುತ್ತೆ ಬೇಕಾದರೆ ನೀವು ನಿಮ್ಮ ಒಂದು ಬ್ಲೌಸ್ನ ಎರಡು ಮೆಥಡಿಂದ ನೀವು ಕಟ್ಟಿಂಗ್ ಮಾಡಿ ನೋಡಿ ಹುಕ್ಪಟ್ಟಿ ಹೈಪಟ್ಟಿ ನೀವು ಸ್ಪೇಸ್ ಬಿಟ್ಟು ನೀವು ಸ್ಟಿಚಿಂಗ್ ಮಾಡೋದ್ರಿಂದ ಬ್ಲೌಸು ನೀಟಾಗಿ ಕೂರುತ್ತೆ ಚೆನ್ನಾಗಿ ಬರುತ್ತೆ ಅಕಸ್ಮಾತ್ ಏನಾದರೂ ನೀವು ಬಿಗಿನರ್ಸ್ ಆಗಿದ್ರೆ ತುಂಬ ಜನ 90% ಬಿಡಲ್ಲ ಕುಕ್ಪಟ್ಟಿ ಹೈಪಟ್ಟಿಗೆ ಸೊ ಆವಾಗಲೂ ಕೂಡ ಬ್ಲೌಸ್ ಚೆನ್ನಾಗೇ ಕೂರುತ್ತೆ ಯಾವುದೇ ರೀತಿ ಮಿಸ್ಟೇಕ್ ಬರಲ್ಲ ಆದರೆ ರಿಂಕಲ್ಸ್ ಅಂತ ಹೇಳ್ತಿರಲ್ಲ ಅದು ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅದು ಬಿಟ್ಟು ಇನ್ನು ಬೇರೆ ಯಾವುದೂ ಬರಲ್ಲ ಬ್ಲೌಸು ಕರೆಕ್ಟಾಗಿ ಎರಡು ಮೆಥಡಿಂದನೂ ಕೂಡ ಬ್ಲೌಸ್ ಕರೆಕ್ಟಾಗಿ ಕೂರುತ್ತೆ ಸೊ ಈ ನಿಮಗೆ ಏನಾದರೂ ಇದ್ರ ರಿಲೇಟೆಡಾಗಿ ನಿಮ್ಗೆ ಯಾವುದೇ ಒಂದು ಡೌಟ್ಸ್ ಇತ್ತು ಅಂತಂದರೆ ನನ್ನ ಕಮೆಂಟ್ಸ್ ಮುಖಾಂತರ ನನಗೆ ಕೇಳಿ ಇನ್ನು ಯಾವುದೇ ಒಂದು ಡೌಟ್ ಇದ್ರೂ ಕೂಡ ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋದು ಹುಕ್ಪಟ್ಟಿ ಹಾಯ್ಪಟ್ಟಿಗೆ ನೀವು ಸ್ಪೇಸ್ ಬಿಟ್ಟು ಹೊಲಿಗೆ ಯಾವ ರೀತಿ ಮಾಡಬೇಕು ಬ್ಲೌಸ್ನ ಯಾವ ರೀತಿ ಮಾಡಬೇಕು ಅದನ್ನು ನೀವು ಕಲೀರಿ ತುಂಬ ಬ್ಲೌಸು ನೀಟಾಗಿ ಬರುತ್ತೆ ತುಂಬ ಚೆನ್ನಾಗಿ ಬರುತ್ತೆ ಪರ್ಫೆಕ್ಟಾಗಿ ಬರುತ್ತೆ ಸೊ ಕೆಲವೊಂದು ವಿಡಿಯೋದಲ್ಲಿ ನಾನು ಬಿಟ್ಟಿಲ್ಲ ಏಕೆಂದರೆ ತುಂಬ ಅದೇ ರೀತಿ ರಿಕ್ವೆಸ್ಟ್ ಬಂದಿದ್ದು ಅದು ಡೈರೆಕ್ಟಾಗಿ ನಾನು ಅಂದರೆ ಫ್ರೆಂಟು ಮತ್ತು ಬ್ಯಾಕು ಒಟ್ಟಿಗೆ ಇಟ್ಟು ಕಟ್ಟಿಂಗ್ ಮಾಡೋದು ಹೇಳ್ಕೊಡಿ ಅಂತ ಅಂದ್ಬಿಟ್ಟು ಆ ಮೆಥಡಲ್ಲಿ ನಾನು ನಿಮಗೆ ಫಾಲೋ ಮಾಡಿ ಹೇಳ್ಕೊಟ್ಟಿದ್ದೀನಿ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ಅದನ್ನು ಅಡ್ಜಸ್ಟ್ ಮಾಡ್ತೀನಿ ಅದಕ್ಕೋಸ್ಕರ ನೋಡಿ ಸೆಕೆಂಡ್ ಪಾಯಿಂಟು ಇದಾಗಿದೆ ನೆಕ್ಸ್ಟು ಅಂದರೆ ಬ್ಯಾಕ್ ಪಾರ್ಟ್ ಯಾವ ರೀತಿ ನಾವು ಕಟ್ಟಿಂಗ್ ಮಾಡಿರ್ತೀವಿ ನೋಡಿ ಸೇಮ್ ಅದೇ ರೀತಿ ನಾವು ಫ್ರಂಟ್ ಪಾರ್ಟ್ನ ನಾವು ಕಟ್ಟಿಂಗ್ ಮಾಡಬೇಕಾಗುತ್ತೆ ನೋಡಿ ಇದು ನಾವು ಫ್ರಂಟ್ ಈ ಯಾವ ರೀತಿ ಯಾವ ಮೆಥಡಲ್ಲಿ ನಾವು ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡಿರ್ತೀವಿ ಇದು ಫ್ರಂಟ್ ಮತ್ತು ಬ್ಯಾಕು ಎರಡನ್ನೂ ಒಟ್ಟಿಗೆ ಇಟ್ಟು ನಾನು ಕಟ್ಟಿಂಗ್ ಮಾಡೋದು ಹೇಳ್ಕೊಡ್ತಿಲ್ಲ ನಾನಿಲ್ಲಿ ಫಸ್ಟ್ ಬ್ಯಾಕ್ ಪಾರ್ಟ್ನ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ ನಂತರ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡಿ ಆ ಮೆಥಡಲ್ಲಿ ನಾನು ನಿಮಗೆ ಡಯಾಗ್ರಾಮ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಸೇಮ್ ಅದೇ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಏಕೆಂದರೆ ಇದನ್ನು ಯಾಕೆ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಪೇಪರ್ ಕಟ್ಟಿಂಗ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾಕೆ ಅಂತ ಅಂದ್ಬಿಟ್ಟು ನಾನು ಫುಲ್ ಡೀಟೇಲ್ಸಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ ನೋಡಿ ಈ ಮೆಥಡಲ್ಲಿ ಬರುತ್ತೆ ಸೊ ಈ ಭಾಗದಲ್ಲಿ ಆರ್ಮೋಲ್ ಶೇಪ್ ಉಂಟು ನೋಡಿ ಆರ್ಮೋಲ್ ಶೇಪಲ್ಲಿ ಏನು ಮಾಡಬೇಕು ಅರ್ಧ ಇಂಚು ನಾವು ಮೈನಸ್ ಮಾಡಬೇಕಾಗುತ್ತೆ ಸೊ ಬ್ಯಾಕ್ ಪಾರ್ಟಲ್ಲಿ ನೋಡಿ ಈ ಭಾಗದಲ್ಲಿ ಸ್ವಲ್ಪ ನಾವು ಒಂದೂವರೆ ಇಂಚ್ ತೊಗೊಂಡಿರ್ತೀವಿ ಇಲ್ಲಿ ಹೀಗೆ ಒಂದೂವರೆ ಇಂಚ್ ತೊಗೊಂಡಿರ್ತೀವಿ ಅದನ್ನ ಏನು ಮಾಡಬೇಕು ಅರ್ಧ ಇಂಚನ ಮೈನಸ್ ಮಾಡಿಬಿಟ್ಟು ಒಂದು ಇಂಚಿಗೆ ಇಲ್ಲಿ ಮಾರ್ಕಿಂಗ್ ಮಾಡಿಬಿಟ್ಟು ಅರ್ಧ ಇಂಚನ ಮೈನಸ್ ಮಾಡಬೇಕಾಗುತ್ತೆ ಇದು ಫ್ರಂಟ್ ಪಾರ್ಟಿಗೆ ಮಾತ್ರ ಈ ಮೆಥಡ್ನ ನಾವು ಫಾಲೋ ಮಾಡಬೇಕು ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಇದೋ ಅದೇ ರೀತಿ ಸೇಮ್ ತೊಗೊಳಕ್ಕೆ ಹೋಗ್ಬಾರ್ದು ಇದು ಕಡಿಮೆ ಮಾಡಲಿಲ್ಲ ಅಂತ ಅಂದರೆ ಈ ಭಾಗದಲ್ಲಿ ಫುಗ್ಗಾಗೋದು ಅಂದರೆ ಗುಪ್ಪೆ ಬರೋದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅದಕ್ಕೋಸ್ಕರ ಈ ಮೆಥಡ್ ಫಾಲೋ ಮಾಡಬೇಕು ಮೂರನೇ ಪಾಯಿಂಟು ಚೆಸ್ಟ್ ಭಾಗದಲ್ಲಿ 0.5 ಇಂಚ್ ಎಕ್ಸ್ಟ್ರಾ ತೆಗೆದುಕೋಬೇಕು ನೋಡಿ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ ಇದು ಚೆಸ್ಟ್ ಭಾಗದಲ್ಲಿ ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ನಾವು ತೊಗೊಂಡಿರ್ತೀವಿ ಈ ಭಾಗದಲ್ಲಿ ನೋಡಿ ಈ ಲೈನ್ ಇದೆ ನೋಡಿ ಈ ಲೈನು ಚೆಸ್ಟ್ ಪಾಯಿಂಟ್ ಅಂದರೆ ಚೆಸ್ಟ್ ನಾವು ಸುತ್ತಳತೆ ಇದು ಎದೆ ಸುತ್ತಳತೆ ಇಲ್ಲಿ ಎಕ್ಸ್ಟ್ರಾ ಡಯಾಗ್ರಾಮ್ನಲ್ಲಿ ನೀವು ನೋಡ್ತಿರ್ಬೋದು ನೀವು ಇಲ್ಲಿ ಎಕ್ಸ್ಟ್ರಾ ನಾನು ಇಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ ಇದು 2 ಇಂಚು ನಾನು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರೋದು ಅದ್ರ ಪಕ್ಕದಲ್ಲಿ ನೀವು ನೋಡ್ತಿರ್ಬೋದು ಈ ಲೈನ್ ಇದೆಯಲ್ಲ ಎಕ್ಸ್ಟ್ರಾ ನಾನು ತೊಗೊಂಡು ಇದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು ಯಾಕೆ ಅಂತ ಅಂದರೆ ಈ ಅರ್ಧ ಇಂಚು ಆರ್ಮೋಲ್ ಶೇಪಲ್ಲಿ ನೋಡಿ ಇಲ್ಲಿ ನಾವಿಲ್ಲಿ ಟಕ್ಸ್ ಕೊಡ್ತೀವಿ ಟಕ್ಸ್ ಕೊಡೋದ್ರಿಂದ ಕಡಿಮೆ ಆಗುತ್ತೆ ಸೊ ಇನ್ನು ಇಲ್ಲಿ ಬಟ್ಟೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಕಡಿಮೆ ಆಗೋದ್ರಿಂದ ನಮ್ಮ ಇಲ್ಲಿ ಫಿಟ್ಟಿಂಗಿಗೆ ನಮಗೆ ಶಾರ್ಟೇಜ್ ಆಗುತ್ತೆ ಎಕ್ಸ್ಟ್ರಾ ಮಾರ್ಜಿನ್ ಬರಲ್ಲ ಅಕಸ್ಮಾತ್ ವೇಸ್ಟೇಜು ನಾವು ಸೈಡಲ್ಲಿ ತೆಗಿತು ಅಂದರೆ ಓನ್ಲಿ 1 ಇಂಚ್ ಮಾತ್ರ ಉಳಿದ್ಬಿಡುತ್ತೆ ನಮಗೆ ಶಾರ್ಟೇಜ್ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡಬೇಕು ಇಲ್ಲಿ ಆರ್ಮೋಲ್ ಸೈಡಲ್ಲಿ ನಾವು ಟಕ್ಸ್ ಹಿಡಿತೀವಲ್ಲ ಎಕ್ಸ್ಟ್ರಾ ನಾವು ಅರ್ಧ ಇಂಚ್ ತೊಗೊಳ್ಳೇಬೇಕಾಗುತ್ತೆ ನೀವು ನೋಡ್ತಿರ್ಬೋದು ಕೆಳಗಡೆ ಭಾಗದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಮೇಲ್ಗಡೆ ಸೈಡಲ್ಲಿ ಕಡಿಮೆ ಇದೆ ಮುಂದೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ ಇದನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ ಪರ್ಫೆಕ್ಟಾಗಿ ನೀವು ಬ್ಲೌಸ್ ಕಲಿತೀನಿ ಅಂದರೆ ಈ ಮೆಥಡ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ ಸ್ಟ್ರೈಟ್ ಲೈನ್ ಬರಲ್ಲ ಅಂತ ತುಂಬ ಜನ ಹೇಳ್ತಾರೆ ಈ ಪಾಯಿಂಟ್ಸಿಂದನೇ ಸ್ಟ್ರೈಟ್ ಲೈನ್ ಬರಲ್ಲ ಸೊ ಮುಂದೆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನೋಡಿ 4ನೇ ಪಾಯಿಂಟು ವೆಸ್ಟ್ ಲೈನಲ್ಲಿ ಅಂದರೆ ಸೊಂಟದ ಭಾಗದಲ್ಲಿ ಕೂಡ 1 ಇಂಚು ಹೆಚ್ಚು ತೊಗೋಬೇಕು ಅಂದರೆ ಹೆಚ್ಚಿಡಬೇಕು ನೋಡಿ ಈ ಭಾಗದಲ್ಲಿ ಇದು ಸೊಂಟದ ಅಂದರೆ ವೆಸ್ಟ್ ಲೈನ್ ಸೊಂಟದ ಲೈನು ಇದು ಸೊಂಟದ ಸುತ್ತಳತೆ ಇದು ನಾನು ತೊಗೊಂಡಿರುವಂಥದ್ದು ಮೇಲುಗಡೆ 1/2 ಇಂಚ್ ಇಟ್ಟಿದ್ದೀನಿ ಈ ಭಾಗದಲ್ಲಿ 1 ಇಂಚ್ ತೊಗೊಂಡಿದ್ದೀನಿ
ನೋಡಿ ಇದು ಎಕ್ಸ್ಟ್ರಾ ನಾವು ಇಲ್ಲಿ ತೊಗೊಂಡಿರು ಈ ಭಾಗ ಉಂಟು ನೋಡಿ ಇದು ಎಕ್ಸ್ಟ್ರಾ ತೊಗೊಂಡಿರುವಂಥದ್ದು ಕೆಳಗಡೆ ಒನ್ ಇಂಚ್ ಇದೆ ಇದು ನಾವು ಎಕ್ಸ್ಟ್ರಾ ತೊಗೋಬೇಕು ಏಕೆ ಅಂತ ಅಂದರೆ ಈ ಭಾಗದಲ್ಲಿ ನಾವು ಒಂದು ಇಂಚು ನಾವು ಟಕ್ಸ್ ಹಿಡಿತೀವಿ ನಾವಿಲ್ಲಿ ಒಂದು ಇಂಚು ಎರಡು ಇಂಚು ಟಕ್ಸ್ ಹಿಡಿತೀನಿ ಅಂದರೆ ಆಲ್ರೆಡಿ ಬ್ಯಾಕ್ ಸೈಡ್ ಇಲ್ಲೊಂದು ಇಂಚು ಮತ್ತು ಇಲ್ಲೊಂದು ಇಂಚು ಅಂದರೆ ಅದಕ್ಕೋಸ್ಕರ ಒಂದು ಇಂಚು ಆಲ್ರೆಡಿ ಬ್ಯಾಕ್ ಸೈಡ್ದನ್ನು ತೊಗೊಂಡಿದ್ದೀನಿ ಆಲ್ರೆಡಿ ಇಲ್ಲಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ನಲ್ವಾ ಡೈರೆಕ್ಟಾಗಿ ಇದು ಅರ್ಧ ಅರ್ಧ ಇಂಚು ಬರುತ್ತೆ ಟೋಟಲ್ಗೆ ಒಂದು ಇಂಚ್ ಆಯಿತು ಇದನ್ನು ನಾವು ಬ್ಯಾಕ್ ಸೈಡ್ ಯಾವ ರೀತಿ ಇದೆಯೋ ಅದೇ ರೀತಿ ನಾವು ಇಲ್ಲಿ ಅಚ್ಚೆ ಇಳಿಸಾಗಿದೆ ಅದರಿಂದ ಒಂದು ಇಂಚ್ ಆಲ್ರೆಡಿ ಆ್ಯಡ್ ಆಗೋಗಿದೆ ಮತ್ತೊಂದು ಇಂಚ್ ಬೇಕೇ ನಮಗೆ ಅದಕ್ಕೋಸ್ಕರ ಇಲ್ಲಿ ನಾವು ಮತ್ತೊಂದು ಒಂದು ಇಂಚ್ನ ಇಲ್ಲಿ ಆ್ಯಡ್ ಮಾಡ್ಕೋಬೇಕು ನಾವು ಇದು ಎಕ್ಸ್ಟ್ರಾ ಒಂದು ಇಂಚ್ ತೊಗೋಬೇಕು ಎರಡು ಟಕ್ಸ್ ಹಿಡಿತು ಅಂದರೆ ಇಲ್ಲಿ ಕಡಿಮೆ ಆಗುತ್ತೆ ಬಟ್ಟೆ ಸೊ ಆವಾಗ ಕೆಳಗಡೆ ನಾವು ಕಡಿಮೆ ಸ್ವಲ್ಪ ಕಡಿಮೆ ಇತ್ತು ಅಂದರೆ ಗುಪ್ಪೆ ಬರೋಲ್ಲ ಕಡಿಮೆ ಬಟ್ಟೆ ನಾವು ಏನಾದರೂ ಟಕ್ಸ್ ಹಿಡಿತು ಅಂದರೆ ಒನ್ ಇಂಚ್ ಆದರೆ ಎರಡು ಇಂಚ್ ಟಕ್ಸ್ ಹಿಡಿಲೇಬೇಕು ಅಕಸ್ಮಾತ್ ಗುಪ್ಪೆ ಬರಲ್ಲ ಅಂತಂದ್ಬಿಟ್ಟು ನಾವೇನಾದ್ರೂ ಜಾಸ್ತಿ ಹಿಡಿತು ಅಂದರೆ ಸೊಂಟದ ಭಾಗದಲ್ಲಿ ಬಟ್ಟೆ ಕಡಿಮೆ ಆಗುತ್ತೆ ಅದಕ್ಕೋಸ್ಕರ ಸೈಡಲ್ಲಿ ನಾವು ಎಕ್ಸ್ಟ್ರಾ ಫ್ಯಾಬ್ರಿಕ್ ತೊಗೊಳ್ಳೇಬೇಕು ಅದರಿಂದ ಸ್ಟ್ರೈಟ್ ಲೈನು ಕೂಡ ಕರೆಕ್ಟಾಗಿ ಬರುತ್ತೆ ಈ ಮೆಥಡ್ ಫಾಲೋ ಮಾಡೋದ್ರಿಂದ ಸೊ ನೋಡಿ ಈ ಮೆಥಡು ಡಯಾಗ್ರಾಮಲ್ಲೇ ನಾನು ಬರೆದಿದ್ದೀನಿ ಇದನ್ನು ತುಂಬ ಆಲ್ಮೋಸ್ಟು ಡಯಾಗ್ರಾಮಲ್ಲಿ ಇರೋಲ್ಲ ಇದು ಈ ಜೋ ಮೆಥಡ್ ಇರೋಲ್ಲ ಸೊ ನಾನು ನಿಮಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಡಯಾಗ್ರಾಮಲ್ಲಿ ಬರೆದು ನೋಟ್ಸಲ್ಲೂ ಕೂಡ ನಾನು ಇದನ್ನು ಬರೆದಿದ್ದೀನಿ ನೋಡಿ ನಂತರ ಇವೆರಡು ಲೈನು ಕೂಡ ನಾವು ಜಾಯಿಂಟ್ ಮಾಡಬೇಕಾಗುತ್ತೆ ಇಲ್ಲಿಂದ ಇಲ್ಲಿಗೆ ಲೈನ್ನ ಜಾಯಿಂಟ್ ಮಾಡಬೇಕಾಗುತ್ತೆ ಈಗ ಲೈನ್ನ ಜಾಯಿಂಟ್ ಮಾಡ್ಕೋಬೇಕು ನೆಕ್ಸ್ಟ್ ಪಾಯಿಂಟು ಐದನೇ ಪಾಯಿಂಟು ನೋಡಿ ಫೈವ್ ಪಾಯಿಂಟು ಫ್ರಂಟ್ ನೆಕ್ ಬರುತ್ತೆ ಫ್ರಂಟ್ ನೆಕ್ ಇಲ್ಲಿ 6.5 ಇಂಚ್ ಇದೆ ಅದಕ್ಕೆ ನಾವಿಲ್ಲಿ 0.5 ಅಂದರೆ ಅರ್ಧ ಇಂಚ್ ನಾನಿಲ್ಲಿ ಪ್ಲಸ್ ಮಾಡಿಬಿಟ್ಟು 7 ಇಂಚ್ ತೊಗೋಬೇಕು ಎಷ್ಟೇ ಆಗಿರಲಿ ನೀವು ತೊಗೊಳ್ಳಿರೋ ಅಂದರೆ ಅಕಸ್ಮಾತ್ ನೀವು ಬಾಡಿ ಮೆಜರ್ಮೆಂಟಲ್ಲಿ ತೊಗೊಂಡ್ರೆ 6 ಇರ್ಬೋದು 7 ಬರೋಲ್ಲ 6.5 ಇರ್ಬೋದು 6 ಇರ್ಬೋದು 5 ಇರ್ಬೋದು ಅಥವಾ 7 ಅಥವಾ 8 ಬರುತ್ತೆ ಕೆಲವು ಬಿಗ್ ಸೈಜ್ ಬ್ಲೌಸ್ ಇದ್ದರೆ ಅದೆಷ್ಟೇ ಇರಲಿ ನೀವು ಅರ್ಧ ಇಂಚ್ ನೀವು ಪ್ಲಸ್ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ ನಾನಿಲ್ಲಿ ತೊಗೊಂಡಿರುವಂಥ 6.5 ಇಂಚ್ ಇದೆ ನಾನಿಲ್ಲಿ ಅರ್ಧ ಇಂಚ್ ತೊಗೊಂಡಿದ್ದೀನಿ ಟೆಸ್ಟ್ ಮಾಡಿ ಇದು ನೋಡಿ ಇದು ಐದನೇ ಪಾಯಿಂಟು ಡಯಾಗ್ರಾಮಲ್ಲಿ ಇಲ್ಲಿ ಬರುತ್ತೆ ನೋಡಿ ಐದನೇ ಪಾಯಿಂಟ್ ನಾನು ಇಲ್ಲಿ ಬರೆದಿದ್ದೀನಿ ನೋಡಿ ಈ ಭಾಗದಿಂದ ಬರುತ್ತೆ ಇದು ಈ ಭಾಗ ಈ ಲೈನ್ ಇದೆ ನೋಡಿ ಈ ಲೈನು ಫ್ರಂಟ್ ಟಕ್ಸ್ ಅಂದರೆ ಸಾರಿ ಫ್ರಂಟ್ ನೆಕ್ಕಗೆ ಬರುತ್ತೆ ಇದು ಇಲ್ಲಿ ಅರ್ಧ ಇಂಚು ನಾವು ಸ್ಟಿಚಿಂಗ್ ಹೋಗುತ್ತೆ ಇದು ಅದಕ್ಕೋಸ್ಕರ ನಾವು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಇಲ್ಲಿಂದ ಇಲ್ಲಿಗೆ ಜೊ ಡೀಪ್ ಇದೆ ನೋಡಿ ಇಲ್ಲಿ ನೆಕ್ ಬಿಡ್ತು ಎಷ್ಟಿದೆಯೋ ಅಷ್ಟೇ ತೊಗೊಂಡ್ರು ಓಕೆ ಅಕಸ್ಮಾತ್ ಏನಾದರೂ ಬಿಗ್ ಬ್ಲೌಸ್ ಆಗಿದ್ರೆ ದೊಡ್ಡ ಬ್ಲೌಸ್ ಆಗಿದ್ರೆ ನೋಡಿ ಸ್ವಲ್ಪ ಈ ರೀತಿ ಲೈನ್ ತೊಗೊಂಡು ಕೆಳಗಡೆ ಸೈಡ್ ಒಂದು ಸ್ವಲ್ಪ ಬ್ರಾಡಾಗಿ ತೊಗೋಬೋದು ಅಕಸ್ಮಾತ್ ಏನಾದರೂ ಇದು 40+ ಬ್ಲೌಸ್ಗೆ ಆ ರೀತಿ ನೀವು ಮೆಥಡ್ನ ಯೂಸ್ ಮಾಡ್ಬೋದು ಕೆಲವೊಬ್ಬರು ತೊಗೋತಾರೆ ಕೆಲವೊಬ್ಬರು ಸೇಮ್ ತೊಗೋತಾರೆ ಸೊ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ 6.2 ನೋಡಿ ಫ್ರಂಟ್ ಟಕ್ಸ್ ಲೆಂತ್ 9+ ಅರ್ಧ ಇಂಚ್ ತೊಗೋಬೇಕು ಅಂದರೆ ಇದು ಫ್ರಂಟ್ ಟಕ್ಸ್ಗೆ ಇದು ಟೋಟಲಾಗಿ 9.5 ಇಂಚ್ ತೊಗೋಬೇಕಾಗುತ್ತೆ ನೋಡಿ ಫ್ರಂಟ್ ಟಕ್ಸ್ ಎಲ್ಲಿ ಬರುತ್ತೆ ಅಂತಂದರೆ ಇದು 6.6 ನೋಡಿ ಇಲ್ಲಿಂದ ಇಲ್ಲಿಗೆ ಬರುತ್ತೆ ಇಲ್ಲಿ ಈ ಪಾಯಿಂಟ್ ಇದೆ ನೋಡಿ ಈ ಪಾಯಿಂಟು ಟಕ್ಸ್ ಲೆಂತ್ ಬರುತ್ತೆ ಈ ಪಾಯಿಂಟು ನಾನು ಇಲ್ಲಿ ಲೈನ ಡ್ರಾ ಮಾಡಿದ್ದೀನಿ ಟಕ್ಸ್ ಲೆಂತ್ಗೆ ನಾವು ಏಕೆಂದರೆ ಇದು ಯಾವುದೇ ರೀತಿ ಬೆಲ್ಟ್ ಬ್ಲೌಸ್ ಅಲ್ಲ ಅದಕ್ಕೋಸ್ಕರ ನಾನು ಇಲ್ಲಿ ಡೈರೆಕ್ಟಾಗಿ ಇದೇ ರೀತಿ ತೊಗೊಂಡಿದ್ದೀನಿ ನಾವು ಅಳತೆ ತೊಗೋಬೇಕಾಗಿರೋದು ಈ ಶೋಲ್ಡರ್ ಲೈನ್ ಇದೆ ನೋಡಿ ಇಲ್ಲಿಂದ ಹಿಡಿದು ಈ ಭಾಗದಿಂದ ಹಿಡಿದು ಇಲ್ಲಿ ತನಕ ನಾವು 9.5 ಇಂಚ್ ತೊಗೋಬೇಕಾಗುತ್ತೆ ಮೇಲ್ಗಡೆ ಸೈಡ್ ನೋಡಿ ಇದು ಕರೆಕ್ಟಾಗಿ ಟಕ್ಸ್ ಲೆಂತ್ ತುಂಬ ಇಂಪಾರ್ಟೆಂಟು ಮೇಲ್ಗಡೆ ಸೈಡ್ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ ಸೊ ಉಳಿದಿರುವಂಥದ್ದು ಟಕ್ಸ್ ಲೆಂತ್ ಆಗಿರುತ್ತೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಯಾವುದೇ ಒಂದು ಬ್ಲೌಸ್ಗೂ ಕೂಡ ನೆಕ್ಸ್ಟು 7 ಇದೆ 7 ಪಾಯಿಂಟು ಎಡಭಾಗದಿಂದ 3 ನೋಡಿ 7 ನೆನಪಿರಲಿ ಎಡಭಾಗದಿಂದ 3.5 ಇಂಚ್ ಮತ್ತು ಶೋಲ್ಡರ್ ಇಂದ ಕೆಳಗಡೆಗೆ ಬ್ರಾಕೆಟಲ್ಲಿ ನಾನು ಬರೆದಿದ್ದೀನಿ ಫ್ರಂಟ್ ಟಕ್ಸ್ ಲೆಂತ್ ಅಂತ ಅಂದ್ಬಿಟ್ಟು ಫ್ರಂಟ್ ಟಕ್ಸ್ ಲೆಂತ್ ಇದು ಬ್ರಾಕೆಟಲ್ಲಿ ಬರೆದಿದ್ದೀನಿ ಅರ್ಥ ಆಗಲಿ ನಿಮಗೆ ಅಂತ ಅಂದ್ಬಿಟ್ಟು ಶೋಲ್ಡರಿಂದ ಕೆಳಕ್ಕೆ 9.5 ಇಂಚ್ ಈ ಎರಡು ಲೈನ್ಗಳ ಅಳತೆ
ಲೈನ್ ಗಳ ಅಳತೆ ಒಂದೇ ಪಾಯಿಂಟ್ ಗೆ ಬರಬೇಕು ಅದು ಸರಿಯಾದ ವಿಧಾನ ಆಗಿರುತ್ತದೆ ನಂತರ ಈ ಟಕ್ಸ್ ಪಾಯಿಂಟ್ ಇಂದ ಕೆಳಕ್ಕೆ ರೇಖೆ ಎಳೆದು ಎಡಕ್ಕೆ ಮತ್ತು ಬಲಕ್ಕೆ 1+1 ಇಂಚ್ ಇಡಬೇಕು ಹೆಚ್ಚಿನ ವಿವರಣೆಗಳಿಗೆ YouTube ವಿಡಿಯೋ ನೋಡಿ ನೋಡಿ ನಿಮಗೆ ಡಯಾಗ್ರಾಮ್ ಅಲ್ಲಿ ನಿಮಗೆ ಹೇಳಿ ಕೊಡ್ತೀನಿ ಯಾವ ಯಾವ ಪಾಯಿಂಟ್ ಬರುತ್ತೆ ಅಂತ ಅಂದ್ಬಿಟ್ಟು ಇದು ಫಸ್ಟ್ ಈ ಟಕ್ಸ್ ಪಾಯಿಂಟ್ ಅಂತ ನೋಡಿ ಮೇಲ್ಗಡೆಯಿಂದ ಕೆಳಗಡೆಗೆ ನಾನು ಇಲ್ಲಿ 6ನೇ ಪಾಯಿಂಟ್ ಅಲ್ಲಿ ಹೇಳಿದಿನಿ ಇದು ಟಕ್ಸ್ ಪಾಯಿಂಟ್ ಅಂತ ಹೇಳಿ ಇದು 9.5 ಇಂಚ್ ಗೆ ಇಲ್ಲಿ ತಗೋಬೇಕು ಹಾಗೆ ಎಡಭಾಗದಿಂದ ನೋಡಿ 3.5 ಇಂಚ್ ತಗೋಬೇಕು ಇದು ಟಕ್ಸ್ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಇಲ್ಲಿ ನೋಡಿ ಹೊಕ್ಕೈ ಪಟ್ಟಿ ಇರುತ್ತಲ್ಲ ಅದರಿಂದ ತಗೊಳ್ಳೋಕೆ ಹೋಗಬಾರದು ಓನ್ಲಿ ಈ ಮೇನ್ ಈ ಲೈನ್ ಇದೆ ನೋಡಿ ನಾವು ಲೆಂತ್ ತಗೊಂಡಿದ್ವಲ್ಲ ಈ ಲೈನ್ ಇಂದನೇ ತಗೋಬೇಕಾಗುತ್ತೆ ಹುಕ್ಕೈ ಪಟ್ಟಿ ಇದನ್ನ ಅದನ್ನ ಮೈನಸ್ ಮಾಡಬೇಕಾಗಿದೆ ಇಲ್ಲಿಂದ ಇಲ್ಲಿಗೆ ತಗೋಬೇಕು 3.5 ಇಂಚ್ ತಗೋಬೇಕು ಇಲ್ಲಿಂದ ಇಲ್ಲಿಗೆ 3.5 ಇಂಚ್ ತಗೋಬೇಕು ಮತ್ತೆ ಮೇಲ್ಗಡೆಯಿಂದ ಕೆಳಗಡೆಗೆ 9.5 ಇಂಚ್ ತಗೋಬೇಕು ಈ ಎರಡು ಲೈನ್ ಗಳ ಪಾಯಿಂಟ್ ಕರೆಕ್ಟ್ ಆಗಿ ಸಮನಾಗಿ ಬರಬೇಕಾಗುತ್ತೆ ಈ ಪಾಯಿಂಟ್ ಪರ್ಫೆಕ್ಟ್ ಆಗಿ ಸಮನಾಗಿ ಬರಬೇಕು ಇದು ಆ ರೀತಿ ನಾವು ಒಂದು ಬ್ಲೌಸ್ ಗೆ ನಾವು ಮಾರ್ಕಿಂಗ್ ಮಾಡಬೇಕಾಗುತ್ತೆ ಈ ಪಾಯಿಂಟ್ ಕರೆಕ್ಟ್ ಆಗಿ ಬಂದ್ರೆ ಯಾವುದೇ ಒಂದು ಬ್ಲೌಸ್ ಆಗಿದ್ರೂ ಕೂಡ ನೀವು ಪರ್ಫೆಕ್ಟ್ ಆಗಿ ನೀವು ಅಂದ್ರೆ ನೀವು ಹೇಗೆ ಸ್ಟಿಚ್ ಫಿನಿಷಿಂಗ್ ಸರಿ ಬರಲಿಲ್ಲ ಅಂದ್ರೂ ಕೂಡ ಬ್ಲೌಸ್ ಇಷ್ಟಪಡ್ತಾರೆ ಇಲ್ಲ ಅಂದ್ರೆ ಈ ಭಾಗದಲ್ಲಿ ನೀವು ಏನಾದರೂ ಟಕ್ಸ್ ಕರೆಕ್ಟ್ ಆಗಿ ಬರಲಿಲ್ಲ ಅಂತಂದ್ರೆ ನೀವು ಎಷ್ಟೇ ನೀಟಾಗಿ ಸ್ಟಿಚಿಂಗ್ ಮಾಡಿದ್ರೂ ಬ್ಲೌಸ್ ಕೆಟ್ಟೋಗುತ್ತೆ ಸೋ ಇಷ್ಟ ಆಗಲ್ಲ ಯಾರ್ಗೂನು ಕೂಡ ಸೋ ಅದಕ್ಕೋಸ್ಕರ ಇದನ್ನ ನೆನಪಿಟ್ಕೊಳ್ಳಿ ಈ ಟಕ್ಸ್ ಪಾಯಿಂಟ್ ಗಳು ಕರೆಕ್ಟ್ ಆಗಿ ಬರಬೇಕು ನೋಡಿ ಈ ಭಾಗದಲ್ಲಿ ಇದು ಮೇನ್ ಟಕ್ಸ್ ಪಾಯಿಂಟ್ ಇರುತ್ತೆ ಇದರಿಂದ ಕೆಳಗಡಿಕೆ ನೋಡಿ ಈ ಟಕ್ಸ್ ಪಾಯಿಂಟ್ ಇದೆ ನೋಡಿ ಈ ರೇಖೆಯಿಂದ ಕೆಳಗಡಿಕೆ ನಾವು ಉದ್ದ ಎಷ್ಟು ಇದೆಯೋ ಅಷ್ಟಕ್ಕೆ ಲೈನ್ ಅನ್ನು ಡ್ರಾ ಮಾಡಬೇಕು ಎಡಭಾಗಕ್ಕೆ 1 ಇಂಚ್ ಮತ್ತೆ ಬಲಭಾಗಕ್ಕೆ 1 ಇಂಚ್ ತಗೊಂಡು ನಾವು ಈಗ ಲೈನ್ ಟಕ್ಸ್ ಕೊಡಬೇಕಾಗುತ್ತೆ ನೋಡಿ ಈ ಮತ್ತೊಂದು ಸರಿ ನಾನು ನಿಮಗೆ ಹೇಳ್ತೀನಿ ಎಡಭಾಗದಿಂದ 3.5 ಇಂಚ್ ಮತ್ತು ಶೋಲ್ಡರ್ ಇಂದ ಕೆಳಕ್ಕೆ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದೀನಿ ನಿಮಗೆ ಕನ್ಫ್ಯೂಸ್ ಆಗಬಾರದು ಅಂತ ಅಂದ್ಬಿಟ್ಟು ಫ್ರಂಟ್ ಟಕ್ಸ್ ಲೆಂತ್ ಅಂತ ಅಂದ್ಬಿಟ್ಟು 9.5 ಇಂಚ್ ತಗೋಬೇಕು ಇವೆರಡು ರೇಖೆಗಳ ಅಳತೆ ಒಂದೇ ಪಾಯಿಂಟ್ ಗೆ ಬರಬೇಕು ಅದು ಸರಿಯಾದ ವಿಧಾನದಲ್ಲಿ ಇರುತ್ತೆ ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ದೆ ಅದನ್ನ ಯಾವ ರೀತಿ ಅಂತ ಅಂದ್ಬಿಟ್ಟು ನಂತರ ಈ ಟಕ್ಸ್ ಪಾಯಿಂಟ್ ಇಂದ ಕೆಳಕ್ಕೆ ರೇಖೆ ಎಳಿಬೇಕು ಅಂದ್ರೆ ಉದ್ದ ಎಷ್ಟು ಇದೆಯೋ ಅದಕ್ಕೆ ಫುಲ್ ನೀವು ರೇಖೆ ಎಳಿಬೇಕಾಗುತ್ತೆ ಎಡಕ್ಕೆ ಮತ್ತೆ ಬಲಕ್ಕೆ 1 ಇಂಚ್ ನೀವು ಆಡ್ ಮಾಡಬೇಕಾಗುತ್ತೆ ಅಂದ್ರೆ ಇದು ಟಕ್ಸ್ ಲೆಂತ್ ಅಂದ್ರೆ ಸಾರಿ ಟಕ್ಸ್ ಪಾಯಿಂಟ್ ಅಂದ್ರೆ ನಾವು ಟಕ್ಸ್ ಗೆ ನಾವು ಸ್ಟಿಚಿಂಗ್ ಮಾಡ್ಕೋತೀವಿ ನೋಡು ನೋಡಿ ಅದು ಈ ರೀತಿ ಕೊಡಬೇಕಾಗುತ್ತೆ ಇದು ನಾನು ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ಇದರಿಂದ ಕೆಳಗಡೆಗೆ ಬ್ಲೌಸ್ ಫ್ರಂಟ್ ಪಾರ್ಟ್ ಅಲ್ಲಿ ಎಷ್ಟು ಉದ್ದ ಇರುತ್ತೋ ಆ ಉದ್ದ ಫುಲ್ ನೀವು ಲೈನ್ ಡ್ರಾ ಮಾಡ್ಕೋಬೇಕಾಗುತ್ತೆ ಮತ್ತೆ ಲೆಫ್ಟ್ ಗೆ ರೈಟ್ ಗೆ 1 ಇಂಚ್ ನಾವು ಆಡ್ ಮಾಡಬೇಕಾಗುತ್ತೆ ಕಡಿಮೆ ಆಡ್ ಮಾಡಕ್ಕೆ ಹೋಗಬೇಡಿ ಯಾಕಂದ್ರೆ ಇಲ್ಲಿ ಬ್ಲೌಸ್ ಒಂದು ಬೆಲ್ಟ್ ಇಲ್ಲ ಅದರಿಂದ ಇಲ್ಲಾಂದ್ರೆ ಬ್ಲೌಸ್ ನೀಟಾಗಿ ಕೂರಲ್ಲ ಒಂದು ಫ್ರಂಟ್ ಪಾರ್ಟ್ ಅಲ್ಲಿ ಒಂದು ಚಪ್ಪಟೆ ಅಂತ ಹೇಳ್ತಾರಲ್ಲ ಆ ರೀತಿ ಬಂದ್ಬಿಡುತ್ತೆ ಸೊ ಅದಕ್ಕೋಸ್ಕರ 1 ಇಂಚ್ ನಾವು ಆಡ್ ಮಾಡಲೇಬೇಕಾಗುತ್ತೆ ಈ ಕೆಳಗಡೆ ಭಾಗದಲ್ಲಿ ಇದು 7 ಪಾಯಿಂಟ್ ಇದೆ 7 ಪಾಯಿಂಟ್ ಗೂ ಕೂಡ ನಾನು ಇಲ್ಲಿ ಮಾರ್ಕಿಂಗ್ ಮಾಡ್ಬಿಟ್ಟು ನಾನು ನಿಮಗೆ ಡಯಾಗ್ರಾಮ್ ಅಲ್ಲೂ ಮಾರ್ಕಿಂಗ್ ಮಾಡಿದ್ದೀನಿ ಸೆಂಟೆನ್ಸ್ ಅಲ್ಲೂ ಕೂಡ 7 ಪಾಯಿಂಟ್ ಅಂತಾನೆ ಬರೆದಿದ್ದೀನಿ ಸೊ ನಿಮಗೆ ಇದನ್ನೇ ನಾನು ಹೇಳಿದ್ದೆ ನಾನು ನಿಮಗೆ ಅಕಸ್ಮಾತ್ ಏನಾದರೂ ನಿಮಗೆ ಓದಿದಾಗ ನೀವು ನೋಟ್ಸ್ ಓದಿದಾಗ ಅರ್ಥ ಆಗಲಿಲ್ಲ ಅಂತಂದರೆ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅಂತೇಳಿ ನೋಡಿ ನೆಕ್ಸ್ಟು ಇಲ್ಲಿ 8 ಅಂದರೆ 8ನೇ ಪಾಯಿಂಟು ಇದು ಟಕ್ಸ್ಗೆ ರಿಲೇಟೆಡ್ ಆಗಿರುತ್ತೆ ನೋಡಿ ಇಲ್ಲಿ 8ನೇ ಪಾಯಿಂಟಲ್ಲಿ ಟಕ್ಸ್ ಪಾಯಿಂಟಿಂದ ಟಕ್ಸ್ ಪಾಯಿಂಟಿಂದ ಎಡಭಾಗಕ್ಕೆ ಮತ್ತು ಬಲಭಾಗಕ್ಕೆ 1.5 ಇಂಚ್ 1.5 ಇಂಚ್ ತೆಗೆದುಕೋಬೇಕಾಗುತ್ತೆ ಇದು 1 ಇಂಚ್ ಅಂತ ಬರೆದಿಲ್ಲ ನಾನು ಇಲ್ಲಿ 1.5 ಅಂತ ಬರೆದಿದ್ದೀನಿ ಮತ್ತು ಆರ್ಮೋಲ್ ಸೈಡ್ನಲ್ಲಿ ಟಕ್ಸ್ ಪಾಯಿಂಟ್ ಇದು ಟಿ ಪಿ ಅಂತ ಬರೆದಿದ್ದೀನಿ ನೋಡಿ ಅದು ಟಕ್ಸ್ ಪಾಯಿಂಟ್ 2.5 ಇಂಚ್ ಅಥವಾ 2 ಇಂಚ್ ಇಡಬೇಕಾಗುತ್ತೆ ಆರ್ಮೋಲ್ ಸೈಡಲ್ಲಿ ನಂತರ ಬಲಭಾಗದ ರೇಖೆನ ನೋಡಿ ಬಲಭಾಗದಲ್ಲಿ 1 ಇಂಚ್ ಅಥವಾ 1.5 ಇಂಚ್ ಕೆಳಕ್ಕೆ ಓರೆಯಾಗಿ ತಗೋಬೇಕು ನಾನು ಈ ಸೈಡಲ್ಲಿ ಬರ್ದಿನಿ ಓರೆಯಾಗಿ ನೀವು ತಗೋಬೇಕಾಗುತ್ತೆ ಸೊ ನೋಡಿ ನಾನು ನಿಮಗೆ ಡಯಾಗ್ರಾಮಲ್ಲಿ ಹೇಳ್ಕೊಡ್ತೀನಿ ಈ ಟಕ್ಸ್ ಪಾಯಿಂಟ್ ಇದೆ ಅದರ ಮೇಲ್ಗಡಿಕೆ ನೀವೇನು ಮಾಡಬೇಕು ಫಸ್ಟು ಇದು ನಾನು ಇಲ್ಲಿ ನೋಟ್ಸಲ್ಲಿ ಬರ್ದಿಲ್ಲ ನಾನು ಇದನ್ನ ಈ ಟಕ್ಸ್ ಪಾಯಿಂಟಿಂದ ಮೇಲ್ಗಡಿಕೆ 1/2 ಇಂಚ್ ತಗೋಬೇಕಾಗುತ್ತೆ ಇಲ್ಲಿಗೆ ಇಲ್ಲಿ 8 ಅಂತ ಅಂದ್ಬಿಟ್ಟು ನಾನು ಬರ್ದಿದ್ದು ನೋಡಿ ಇಲ್ಲಿಂದ ಇಲ್ಲಿಗೆ ಅಕಸ್ಮಾತ್ ಸೈಡದು ತೊಗೋಬೋದು ಏನು ಪ್ರಾಬ್ಲಮ್ ಇಲ್ಲ ಅದೇ ರೀತಿ ಪರ್ಫೆಕ್ಟಾಗಿ ತೊಗೋಬೇಕು ಅಂದರೆ ಮೇಲ್ಗಡೆಗೆ 1/2 ಇಂಚ್ ಇದೆಯಲ್ಲ ಇಲ್ಲಿಂದ ಇಲ್ಲಿಗೆ ಮತ್ತು ಲೆಫ್ಟು ರೈಟು ಎರಡಕ್ಕೂ ಕೂಡ ನೀವು 1/2 ಇಂಚ್ ತೊಗೋಬೇಕಾಗುತ್ತೆ ಇಲ್ಲಿಗೆ ಮತ್ತು ಇಲ್ಲಿಗೆ ಇದು 30 ಇಂದ ಹಿಡಿದು
38 ಸೈಜ್ ಗಂಟ ನೀವು ಈ ಒಂದು ಮೆಥಡ್ ನ ನೀವು ಫಾಲೋ ಮಾಡಿ 40 ಪ್ಲಸ್ ಆದ್ರೆ ಬೇರೆ ಸೈಜ್ ಬರುತ್ತೆ ಅದಕ್ಕೆ ನೀವು ಬೇರೆ ಒಂದು ಮೆಥಡ್ ನ ಫಾಲೋ ಮಾಡಬೇಕಾಗುತ್ತೆ ಅದನ್ನ ನಿಮಗೆ ಅದೇ ಸೆಪರೇಟ್ ಆಗಿ ವಿಡಿಯೋ ಮಾಡಿ ಹೇಳ್ತೀನಿ ಯಾಕಂದ್ರೆ ತುಂಬಾ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿಲ್ಲ ನೋಡಿ ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಎಡಕ್ಕೆ ಬಲಕ್ಕೆ ತಗೋಬೇಕು ನೋಡಿ ಮತ್ತೊಂದ ಸರಿ ನಾನು ನಿಮಗೆ ಹೇಳ್ತೀನಿ ಎಡಭಾಗಕ್ಕೆ ಬಲಭಾಗಕ್ಕೆ 1.5 ಇಂಚ್ ತಗೋಬೇಕಾಗುತ್ತೆ ಮತ್ತೆ ಆರ್ಮಲ್ ಸೈಡ್ ನಲ್ಲಿ ಟಕ್ಸ್ ಪಾಯಿಂಟ್ ಇಂದ 2.5 ಇಂಚ್ ತಗೋಬಹುದು ಅಥವಾ 2 ಇಂಚ್ ತಗೋಬಹುದು ಇಡಬಹುದು ಇಲ್ಲಿ ಎರಡು ನಾನು ಆಪ್ಷನ್ ಕೊಟ್ಟಿದ್ದೀನಿ ನೋಡಿ ಈ ಪಾಯಿಂಟ್ ಇದೆಯಲ್ಲ 8 ಅಂತ ನಾನು ಬರ್ದಿದ್ದೀನಿ ನೋಡಿ ಇಲ್ಲಿಂದ ಇಲ್ಲಿಗೆ 2 ಇಂಚ್ ತಗೋಬಹುದು ಅಥವಾ 2.5 ಇಂಚ್ ತಗೋಬಹುದು ಯಾಕಂದ್ರೆ ಅಕಸ್ಮಾತ್ 30 32 34 ಇದ್ರೆ 2 ಇಂಚ್ ತಗೋಬಹುದು ನೀವು ಅಕಸ್ಮಾತ್ ಏನಾದರೂ ಅದರಿಂದ ಜಾಸ್ತಿ ಇತ್ತು ಅಂದ್ರೆ 2.5 ಇಂಚ್ ತಗೋಬಹುದು ಇದು ಚೆಸ್ಟ್ ಮೇಲೆ ಡಿಪೆಂಡ್ ಇರುತ್ತೆ ಎಲ್ಲದಕ್ಕೂ ಒಂದೇ ಸೈಜ್ ಇದೆ ಅಂತ ಅಂದ್ಬಿಟ್ಟು ನೀವು ಸೇಮ್ ಕೊಡಕ ಹೋಗಬೇಡಿ ಸೋ ಇದೆಲ್ಲ ಪ್ರತಿಯೊಂದು ಕೂಡ ಈ ಬ್ಲೌಸ್ ಒಂದು ಚೆಸ್ಟ್ ಮೇಲೆ ಡಿಪೆಂಡ್ ಇರುತ್ತೆ ಈ ಪಾಯಿಂಟ್ ಗೆ ಸೈಜ್ ನಾವು ಎಷ್ಟು ತಗೋಬೇಕು ಅಂತ ಅಂದ್ಬಿಟ್ಟು ಸೇಮ್ ಟು ಸೇಮ್ ಇರಲ್ಲ ನಾನು ಇಲ್ಲಿ ನಿಮಗೆ 36 ಗೆ ಹೇಳ್ಕೊಡ್ತಾ ಇದೀನಿ ಇದಕ್ಕೆ 2 ಇಂಚ್ ಅಥವಾ 2.5 ಇಂಚ್ ತಗೋಬಹುದು ಕೆಲವೊಂದ ಸರಿ 40 ಪ್ಲಸ್ ಆದ್ರೆ 3 ಇಂಚ್ ಕೂಡ ಬರುತ್ತೆ ಸೋ ಚೆಸ್ಟ್ ಮೇಲೆ ಡಿಪೆಂಡ್ ಆಗಿ ನೀವು ತಗೋಬಹುದು ಮತ್ತೆ ಇಲ್ಲಿಂದ ಇಲ್ಲಿಗೆ ಲೈನ್ ಡ್ರಾ ಮಾಡ್ಕೋಬೇಕು ಟಕ್ಸ್ ಗೆ ಲೈನ್ ನ ಈ ರೀತಿ ಡ್ರಾ ಮಾಡ್ಕೋಬೇಕಾಗುತ್ತೆ ಮತ್ತೆ ನೋಡಿ ಇಲ್ಲಿ ನಂತರ ಬಲಭಾಗದ ರೇಖೆಯನ್ನು ಇಲ್ಲಿ ನಂತರ ಬಲಭಾಗದ ರೇಖೆಯನ್ನು 1 ಇಂಚ್ ಅಥವಾ 1.5 ಇಂಚ್ ಕೆಳಕ್ಕೆ ಓರೆಯಾಗಿ ಎಳಿಬೇಕು ನೋಡಿ ಇದು ಬಲಭಾಗದ ಅಂತಂದ್ರೆ ನಮಗೆ ಇದು ಲೆಫ್ಟ್ ಇದು ರೈಟ್ ಬರುತ್ತೆ ರೈಟ್ ಸೈಡ್ ರೇಖೆ ಅಂತಂದ್ರೆ ಟಕ್ಸ್ ಲೈನ್ ಅಂದ್ರೆ ಇದು ಬರುತ್ತೆ ಇದನ್ನ ನಾವು ನೋಡಿ ನಾನು ನಿಮಗೆ ಸ್ಕೇರ್ ಅಲ್ಲಿ ಟೇಲ್ ಕೊಡ್ತೀನಿ ಈ ರೀತಿ ಇದು ಈ ಒಂದು ಬ್ಲೌಸ್ ಗೆ ಯೂಸ್ ಅಂದ್ರೆ ಒಂದು ಓನ್ಲಿ 4 ಟಕ್ಸ್ ಬ್ಲೌಸ್ ಗೆ ಯೂಸ್ ಮಾಡಿ ಈ ರೀತಿ ಸ್ಟ್ರೈಟ್ ಲೈನ್ ಈ ರೀತಿ ಬರುತ್ತೆ ಇದರಿಂದ ಕೆಳಗಡೆ ಸೈಡ್ ಗೆ 1.5 ಇಂಚ್ ತಗೋಬೇಕಾಗುತ್ತೆ ನೀವು ಒಂದು ಅಥವಾ ಸ್ಮಾಲ್ ಸೈಜ್ ಇದ್ದರೆ 1 ಇಂಚ್ ತಗೋಬೇಕು ಅಕಸ್ಮಾತ್ ದೊಡ್ಡ ಸೈಜ್ ಇದ್ದರೆ 1.5 ಇಂಚ್ ತಗೋಬೇಕು ಅಕಸ್ಮಾತ್ 40 ಪ್ಲಸ್ ಇದ್ದರೆ 2 ಇಂಚ್ ತಗೋಬೇಕಾಗುತ್ತೆ ಇದು ಕೂಡ ನೀವು ಚೆಸ್ಟ್ ಮೇಲೆ ಡಿಪೆಂಡ್ ಇರುತ್ತೆ ಎಲ್ಲದಕ್ಕೂ ಕೂಡ ಸೇಮ್ ಒಂದೇ ಅಳತೆ ತಗೊಳ್ಳೋಕೆ ಹೋಗಬಾರ್ದು ನಾನು ಇಲ್ಲಿ 36 ಇಂಚ್ ಪ್ರಕಾರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ಇಲ್ಲಿ 1 ಅಥವಾ 1.5 ಇಂಚ್ ಇದರಿಂದ ಕೆಳಗಡೆಗೆ ನೀವು ತಗೋಬಹುದು ಸೊ ಫ್ರೆಂಡ್ಸ್ ಇಷ್ಟು ನಿಮಗೆ ಫ್ರಂಟ್ ಪಾರ್ಟಿಗೆ ನೀವು ತಗೋಬೇಕು ಗಮನ ಇಟ್ಟು ನೀವು ನೋಡಿ ಆಲ್ಮೋಸ್ಟ್ ಆಲ್ ಎಲ್ಲಾನು ಕೂಡ ಫುಲ್ ಡೀಟೇಲ್ಸ್ ಆಗಿ ಹೇಳಿದ್ದೀನಿ ಇಷ್ಟು ಪಾಯಿಂಟ್ಸ್ಗಳು ನೀವು ನೆನಪಿಟ್ಕೋಬೇಕು ಇದು ಫ್ರಂಟ್ ಪಾರ್ಟಿಗೆ ರಿಲೇಟೆಡ್ ಆಗಿ ನಾನೇ ಕ್ರಿಯೇಟ್ ಮಾಡಿರುವಂಥದ್ದು ಅಕಸ್ಮಾತ್ ನಿಮಗೆ ಅರ್ಥ ಆಗಲಿಲ್ಲ ಅಂತಂದರೆ ಕಮೆಂಟ್ಸಲ್ಲಿ ನಿಮ್ಗೆ ಕೇಳಿ ನೋಡಿ ಯಾವ ರೀತಿ ಅಂತ ಅಂದ್ಬಿಟ್ಟು ಮತ್ತೊಂದು ಸರಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನೋಡಿ ಸ್ಲೀವ್ಸ್ ಆಲ್ರೆಡಿ ಅರ್ಧ ಗಂಟೆ ವೀಡಿಯೋ ಆಗಿದೆ ಅದಕ್ಕೋಸ್ಕರ ನಾನು ಇಲ್ಲಿ ಸ್ಲೀವ್ಸನ್ನ ನಿಮ್ಗೆ ಹೇಳ್ತೀರಾ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸ್ಲೀವ್ಸ್ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು ತುಂಬ ಬೇಗ ಅಪ್ಲೋಡ್ ಮಾಡ್ತೀನಿ ಲೇಟ್ ಮಾಡಲ್ಲ ಸಾರಿ ಆಲ್ರೆಡಿ 3 ಡೇಸ್ ಆಗಿತ್ತು ಅಪ್ಲೋಡ್ ಮಾಡಿ ಸೊ ಮುಂದೆ ಬೇಗ ಬೇಗ ವೀಡಿಯೋ ಬರುತ್ತೆ ಸೊ ಈ ಸ್ಲೀವ್ಸ್ ಇದೆ ನೋಡಿ ಇದನ್ನು ಕೂಡ ಪಾಯಿಂಟ್ಸ್ ಪ್ರಕಾರ ನಾನು ಇಲ್ಲಿ ಬರೆದಿದ್ದೀನಿ ಇದನ್ನು ಕೂಡ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ಈ ವಿಡಿಯೋ ರಿಲೇಟೆಡ್ ಆಗಿ ಯಾವುದೇ ಒಂದು ನಿಮಗೆ ಡೌಟ್ಸ್ ಇದ್ರೂ ಕೂಡ ನೀವು ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು ತುಂಬ ನಿಧಾನವಾಗಿ ಪಾಯಿಂಟ್ ಪಾಯಿಂಟ್ ನಾನು ಇಲ್ಲಿ ಬರೆದು ನಿಮಗೆ ಹೇಳ್ಕೊಟ್ಟಿದ್ದೀನಿ ನಿಮಗೆ ಅದು ಇದರಲ್ಲೂ ನಿಮಗೆ ನೋಟ್ಸು ಕೂಡ ನಾನು ವಿಡಿಯೋ ಲಾಸ್ಟಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಮತ್ತು ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ ಫ್ರಂಟ್ ಪಾರ್ಟನ್ನು ಕೂಡ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಇವತ್ತು ಅಪ್ಲೋಡ್ ಸಾರಿ ಸ್ಲೀವ್ಸ್ನ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಇವತ್ತು ಅಪ್ಲೋಡ್ ಮಾಡಲ್ಲ ಸೊ ಮತ್ತು ಇವತ್ತು ಫ್ರಂಟು ಮತ್ತು ಬ್ಯಾಕು ಎರಡು ಸೈಡು ಕೂಡ ನಾನು ನೋಟ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ ವಿಡಿಯೋ ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯೋಕೆ ಹೋಗಬೇಡಿ ಥ್ಯಾಂಕ್ ಯು